ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮನಿಯೇ ತಸ್ಮೈ ಶ್ರೀ ಗುರುವೇ ಗುರುವೇ ನಮಃ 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 ಕೌಸಲ್ಯಾ ಸುಪ್ರಭಜ ರಮಾ ಪ್ರತಿಷ್ಠಂ ಮಾನಿಕ್ಯಂ ಗುರುವೇ ಬೆಳಗುತ್ತಿದೆ ಮಡಿಕೇರಿಯ ಶ್ರೀ ಶರಣ ಬಸವೇಶ್ವರ ಜ್ಯೋತಿಯೋ ಕಲಾವಿದರ ಕೀರ್ತಿ ಶಿಖರಕ್ಕೇರುತ್ತಿದೆ ಕಲಾವಿದರ ಕೀರ್ತಿ ಶಿಖರಕ್ಕೇರುತ್ತಿದೆ ಓಂಕಾರದ ನಾದದಲ್ಲಿ ಜೈಕಾರ ಹೊಮ್ಮಲಿ ನಾಟ್ಯ ದೇವಿ ಕುಣಿದು ಬಂದು ನವ ನಾಟ್ಯ ರಸವತ ಹರಿಸಲಿ ಜಯವ ನೀಡು ಶರಣ ಬಸವೇಶ್ವರ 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 ನಾಟಕಲೆಯ ಪಂಚಾಕ್ಷರ ಜಯವ ನೀಡ ಜಗದೇಶ್ವರ ಶ್ರೀ ಶರಣ ಬಸವೇಶ್ವರ ನಾಟ್ಯ ಸಂಸ್ಕೃತಿ ಬೆಳಗುತ್ತಿದೆ ರಾಜರ ಹರಕೆಯಿಂದಲೇ ನಾಟ್ಯ ಸಂಸ್ಕೃತಿ ಬೆಳಗುತ್ತಿದೆ ಕರ್ನಾಟಕ ನಮ್ಮ ಹಿಂದೂಸ್ತಾನ ಸಂಗೀತ ಜ್ಯೋತಿ ಬೆಳಗುತ್ತಿದೆ ಕರ್ನಾಟಕ ನಮ್ಮ ಹಿಂದೂಸ್ತಾನ ಸಂಗೀತ ಜ್ಯೋತಿ ಬೆಳಗುತ್ತಿದೆ ಶ್ರೀ ಶರಣ ಬಸವೇಶ್ವರ ನಾಟಕಲೆಯ ಪಂಚಾಕ್ಷರ ಜಯವ ನೀಡು ಜಗದೀಶ್ವರ ಶ್ರೀ ಶರಣ ಬಸವೇಶ್ವರ ಮಡಿಕೇರಿ ಎಂಬ ಗ್ರಾಮದ ಜನತೆ ಭಕ್ತರ ಮನದಲ್ಲಿ ನೀ ನೆಲೆಸಿ ಮಡಿಕೇರಿ ಎಂಬ ಗ್ರಾಮದ ನೆಲೆಸಿ ಭಕ್ತರ ಮನದಲ್ಲಿ ನೀ ನೆಲೆಸಿ ಕಲ್ಲು ಮುಳ್ಳಿನಲ್ಲಿ ಗುರುತ ಬೆಟ್ಟದಲ್ಲಿ ಎಲ್ಲೆಲ್ಲಿರುವೆ ತಂದೆ ಕಲ್ಲು ಮುಳ್ಳಿನಲ್ಲಿ ಗುರುತ ಬೆಟ್ಟದಲ್ಲಿ ಎಲ್ಲೆಲ್ಲಿರುವೆ ತಂದೆ ಶ್ರೀ ಶರಣ ಬಸವೇಶ್ವರ ನಾಟ್ಯಕಲೆಯ ಪಂಚಾಕ್ಷರ ಜಯವ ನೀಡ ಬಸವೇಶ್ವರ ಶ್ರೀ ಶರಣ ಬಸವೇಶ್ವರ
ವಂದಿಸುವೆವು ನಾವು ಕಲಾದೇವಿಗೆ ತಪ್ಪಿದ ನುಡಿಯನ್ನು ಕ್ಷಮಿಸೆಂದು ವಂದಿಸುವೆವು ನಾವು ಕಲಾದೇವಿಗೆ ತಪ್ಪಿದ ನುಡಿಯನ್ನು ಕ್ಷಮಿಸೆಂದು ಕಲ್ಲ ಹುಳೆಯ ನಲಿಗೋಯ ಕನ್ನಡ ಕಲ್ಲ ಹುಳೆಯ ನಲಿಗೋಯ ಕನ್ನಡ ಶ್ರೀ ಶರಣು ಬಸವೇಶ್ವರ ನಾಟಕಲೆಯ ಪಂಚಾಕ್ಷರ ಜಯವ ನೀಡ ಜಗದೀಶ್ವರ ಶ್ರೀ ಶರಣು ಬಸವೇಶ್ವರ ಶ್ರೀ ಶರಣು ಬಸವೇಶ್ವರ ಶ್ರೀ ಶರಣು ಬಸವೇಶ್ವರ भारत माते जय जय भारत माते भाग्य विधाते भाग्य विधाते भारत माते भाग्य विधाते जय जय भारत माते जय जय भारत माते ಕನ್ನಡ ನಾಡು ಕನ್ನಡ ಮೇಲು ಕನ್ನಡ ದೇವಿಗೆ ನಮಿಸುವೆ ನಾವು ಗುರುಪುಟ್ಟರಾಜಗೆ ನಮಿಸುವೆ ನಾವು ಕನ್ನಡ ದೇವಿಗೆ ನಮಿಸುವೆ ನಾವು ಗುರುಪುಟ್ಟರಾಜಗೆ ನಮಿಸುವೆ ನಾವು ಜೈ ಜೈ ಭಾರತ ಮಾತೆ ಜೈ ಜೈ ಭಾರತ ಮಾತೆ ಭಾರತ ಮಾತೆ ಭಾಗ್ಯ ವಿಧಾತೆ ಭಾರತ ಮಾತೆ ಭಾಗ್ಯ ವಿಧಾತೆ ಜೈ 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 ಭಾರತ ಮಾತೆ महाराज को ब्रह्मानंद ओंकार ब्रह्मानंद ओंकार अनवरता तायी श्री गौरी शरणं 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 देवी कृपा करे शरणं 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 देवी कृपा करे पालिसी अनवरता तायी श्री गौरी पालिसी अनवरता
ಅಮ್ಮ ತಾಯಿ ಭುವನೇಶ್ವರಿ, ಏನಮ್ಮ ನನ್ನ ಲೀಲೆಯನ್ನು? ಈ ಜಗತ್ತಿನಲ್ಲಿ ದುಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರ ಪರಿಪಾಲಕರೇ ನೀನು ಆಗ್ಲೇಬೇಕಮ್ಮ. ಈ ಭೂತಾಯಿ ಸೇವೆ ಮಾಡಿಕೊಂಡಿರುವೆ, ಕುರಿ ಸೇವೆ ನನ್ನೆಂದು ಎಂದು ನಾನು ನಿನಗೆ ಕೈ ಮುಗಿದು ಬೇಡಿಕೊಳ್ತಿರುವೆ. ಆದಷ್ಟು ಬೇಗನೆ ನಮ್ಮನ್ನು ಕೈ ಹಿಡಿದು ಉತ್ತರಿಸುವಂತ ನಿನಗೆ ಕೈ ಮುಗಿದು ಬೇಡಿಕೊಳ್ತೀನಮ್ಮ, ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಮಂಗಳ, ಆ ಶರಣ ವಿಶ್ವೇಶ್ವರ ಪೂಜೆ ಮುಗೀತೆ? ಬನ್ನಿ ಸ್ವಾಮಿ, ಈಗ ತಾನೇ ದೇವರ ಪೂಜೆ ಮಾಡಿದ್ದೇನೆ. ನೀವೀಗ ನಮಸ್ಕರಿಸೋದು ಒಂದೇ ಬಾಕಿ ಉಳಿದಿದೆ. ಅಮ್ಮ ಗಿರ್ಜಾಮಾತೆ, ನನ್ನಿಂದಲೇ ಗಿರ್ಜಾಭವಾನಿ ಎಂದು ಕರೆಸಿಕೊಂಡಿರುವ ಗಿರ್ಜಾಭವಾನಿ ಎಂದು ಕರೆಸಿಕೊಂಡು ಅರಣ ಸತಿಯಾದ ನಿನಗೆ ನನ್ನ ನಮಸ್ಕಾರಗಳು. ಮರದ ಕೋಗಿಲೆ ಕೂಗ ಅಮ್ಮ ಎಂದು ಕೂಗುತ್ತದೆ. ನಾವೆಂದು ಭಾಗ್ಯವಂತ ತಾಯಿ ಎಂದು ಪೂಜಿಸುತ್ತೇವೆ. ಭೂ ತಾಯಿ ಅನ್ನ ಕೊಡುವ ಮಾತೆ, ಹಗಲು ಇರುಳು ಮಳೆ ಚಳಿ ಎಣ್ಣೆದಿ ದುಡಿದು ಕುರಿಗಳನ್ನು ಸಾಕಿಕೊಂಡು ಭೀಮಾರ್ಜುನಂತೆ ನನ್ನ ತಮ್ಮಂದಿರನ್ನು ಸಾಕಿ ಬೆಳೆಸಿದ್ದೇನೆ. ಇದಕ್ಕೆಲ್ಲ ಸದಾ ನಿನ್ನ ಆಶೀರ್ವಾದ ಇರಲಿ ಶರಣ ಬಸವೇಶ, ನಿನ್ನ ಆಶೀರ್ವಾದ ಇರಲಿ. ಸ್ವಾಮಿ, ನೀವು ಆಡುತ್ತಿರುವ ಮಾತಲ್ಲಿ ಯಾಕೋ ಏನೋ ಇಷ್ಟೊಂದು ಕಠೋರವನಿಸ್ತಾ ಇದೆಯಲ್ಲ ರೀ? ಹೌದು ಮಂಗಳ, ಹೌದು. ಕಠೋರ ಎಂಬುದು ಅಗ್ನಿಕಾಲದ ಪರೀಕ್ಷೆ ಇದ್ದಂತೆ. ಆ ಪರೀಕ್ಷೆಯಲ್ಲಿ ಗೆಲ್ಲಿಸಿ ಪಾಸ್ ಮಾಡಮ್ಮ ಎಂದು ದೇವರಲ್ಲಿ ಬೇಡಿಕೊಂಡೆ. ಅಂದರೆ ನಿಮ್ಮ ಮಾತಿನ ಅರ್ಥ? ಅಂದರೇನಿಲ್ಲ. ನನ್ನ ಮಾತಿನ ಅರ್ಥ ಅಂದರೆ ನನ್ನೊಂದು ಮಾತನ್ನು ನಡೆಸಿಕೊಡ್ತೀಯಾ? ಸ್ವಾಮಿ, ಇದೇನು ಕೇಳ್ತಾ ಇದ್ರಿ ನೀವು? ನಿಮ್ಮ ಕೈ ಹಿಡಿದು ಬಂದವಳು ನಾನು ನಿಮ್ಮ ಸತಿ. ಪತಿಗೋಸ್ಕರವಾಗಿ 108 ರಥವನ್ನು ಮಾಡಿದವಳು ಈ ನಿಮ್ಮ ಸತಿ. ಒಂದು ಮಾತೇನ್ರಿ, 1000 ಮಾತನ್ನು ಕೇಳಿ ನಡೆಸಿಕೊಡ್ತೀನಿ. ಇದು ನಿಮ್ಮ ಪಾದನೆಗೂ ಸತ್ಯ ರೀ. ನಿಮ್ಮ ಎದ್ದೇಳು ಮಂಗಳ, ಇಲ್ಲಿವರೆಗೂ ನಿನ್ನ ಬುದ್ಧಿವಂತ ಶಕ್ತಿಯೊಂದಿಗೆ ಮೆಚ್ಚಿದೆ. ನಿತ್ಯ ನನ್ನ ಉಸಿರು ಹೃದಯ ಬಡಿತೇವೆ ನನ್ನ ಉಸಿರು ಎಂದು ಆರಾಡಿ ರಾಮಬಾಣವಾಗಿ ಆ ನನ್ನ ತಮ್ಮ ಬೀರ ಏನಾಯ್ತು? ಆ ಬೀರನಿಗೆ ಅರ್ಧಕ್ಕೆ ನಿಲ್ಲಿಸಿಬಿಟ್ಟಿಲ್ಲ, ಮುಂದೆ ಏನಾಯ್ತು ಅಂತ ಹೇಳಿ ಸ್ವಾಮಿ. ಅವನ ತಾಯಿ, ನನ್ನ ತಾಯಿ ಅಕ್ಕ ತಂಗಿಯರು ಚಿಕ್ಕನಿದ್ದಾಗ ಅವನ ಗಂಡನನ್ನು ಕಳೆದುಕೊಂಡು ನನ್ನ ಚಿಕ್ಕಮ್ಮ ಆ ಕೂಸನ್ನು ನನ್ನ ಕೈಗೆ ಒಪ್ಪಿಸಿ ಸತ್ತು ಹೋದಳು. ಆ ಚಿಕ್ಕ ಕೂಸು ಶಕ್ತಿವಂತ ತಮ್ಮನಾಗಿ ಬೆಳೆಸಿದೆ. ಅವನಂದರೆ ನನಗೆ ಪಂಚಪ್ರಾಣ. ನಾನು ಕೂಡ ಅವನಿಗೆ ಅಂದರೆ ಪಂಚಪ್ರಾಣ ಕಾಣುತ್ತೇನೆ. ಅವನು ಅನಾಥನೆಂದು ನೀನು ನಂಬಬೇಡ, ಅದು ನನ್ನ ಆಸೆ. ಅದೆಂತ ಮಾತುಗಳನ್ನು ಮಾತನಾಡ್ತಿದ್ರಿ ನೀವು? ಬೀರನ ಮಾತಿನಲ್ಲಿ ಸತ್ಯಾಂಶವಿದೆ ರೀ. ಬೀರ ಎಂತವನೆಂಬುದು ನನಗೆ ಚೆನ್ನಾಗಿ ಗೊತ್ತಿದೆ ರೀ. ಅವರೇ ಸತ್ಯ ಕೆರೆದ್ರೆ ನ್ಯಾಯ ನೀತವಾಗಿ ಬದುಕುತ್ತಾನೆ. ಇನ್ನು ಮುಂದೆ ಬೀರ ಯಾವತ್ತಿಗೂ ಅನಾಥನಲ್ಲ ರೀ, ಅನಾಥನಲ್ಲ. ಅವನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನನ್ನು ತಿಳಿದುಕೊಳ್ತೇನೆ. ತೆಗೆದುಕೊಳ್ಳಿ ಸ್ವಾಮಿ ಈ ನನ್ನ ವಚನವನ್ನು. ಮೆಚ್ಚಿದೆ ಮಂಗಳ ನಿನ್ನ ಬುದ್ಧಿವಂತ ಶಕ್ತಿಯನ್ನು. ಇಲ್ಲಿವರೆಗೆ ಹುಚ್ಚನಾಗಿ ಮುಚ್ಚಿಕೊಂಡು ಕೆಚ್ಚದೆ ಇದೆ ಕೊಚ್ಚಿ ಹೋಗುತ್ತದೆ ಎಂದು ನನ್ನ ರಭಸದ ಪ್ರೇಮಿಗೆ ಒಡ್ಡಾಗಿ ಬಿಟ್ಟೆ. ಇದಕ್ಕಿಂತ ಸಂತೋಷ ಇನ್ನೇನಿದೆ? ಇದೇ ಸಂತೋಷ ಸಮಯದಲ್ಲಿ ಗರಬಿಚ್ಚಿ ನವಿಲಿನಂತೆ ನನ್ನೊಂದಿಗೆ ಆಡಬಾರದೆ ನನ್ನ ಚೆಲುವೆ? ಬಾರೋ ನನ್ನ ರಾಜ, ನನ್ನ ಕೈ ಹಿಡಿದು ಸೂಸು ಬಾ ನನ್ನೊಂದಿಗೆ ನಗು ನಗುತ್ತಾ. ನನಗಾಗಿ ನಿನಗಾಗಿ ಭಗವಂದು ನಾನು ಕೊನೆಗೋ ನನ್ನೊಲವೇ ಬಳಿಬ ನನ್ನ ಚೆಲುವೆ ಬಳಿಬ ಬಳಿ ಬಂದು ಸಿಹಿ ಮತ್ತು ನೀನು ಕೊಡುವಿಯ ತುಂಬಾ ನಾಚಿಕೆ ಆಗ್ತಾ ಇದ್ದೀರಿ. ಕೊಡುವೊಂದು ಸಿಹಿ ಮತ್ತು ಕನೆ
ಸಿಹಿ ಮುತ್ತಿನ ಕಾಣಿಕೆ ಕೊಡುವಾರೆ ನನ್ನ ಸನಿಹಕ್ಕೆ ಹಾಯ್ ಚಿನ್ನ ಕೊಡುವಿಯ ಸಿಹಿ ಮುತ್ತು ಕನೆ ಇಲ್ಲಪ್ಪ ನನಗೆ ತುಂಬಾ ನಾಚಿಕೆ ಆಗುತ್ತೆ. ಸಿಹಿ ಮುತ್ತಿನ ಕಾಣಿಕೆ ಕೊಡುವಾರೆ ನನ್ನ ಸನಿಹಕ್ಕೆ ಸಿಹಿ ಮುತ್ತಿನ ಕಾಣಿಕೆ ಕೊಡುವಾರೆ ನನ್ನ ಸನಿಹಕ್ಕೆ ಚಿಲಕಲ ಸಂಗೀತವ ಹಾಡಿದೆ ಚಿಲಕಲ ಸಂಗೀತವ ಹಾಡಿದೆ ಬೇಲೂರ ದುಡಿಗೆ ಕೇಶವನ ದುರೈ ಬೇಲೂರ ದುಡಿಗೆ ಕೇಶವನ ದುರೈ ಅನುದಿನ ಅನುಚನವೇ ಸಿಹಿ ಮುತ್ತಿನ ಕಾಣಿಕೆ ಕೊಡುವಾನೆ ನನ್ನ ಸನಿಹಕ್ಕೆ ಬಂದೆಯ ಬಾಳಿನ ಬೆಳಗಾಗಿ ಬಂದೆಯ ಪ್ರೇಮದ ತುಳಿಗಾಗಿ ನನಗಾಗಿ ನನ್ನ ಜೊತೆಯಾಗಿ ಲಾ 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 ಲಾ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ
ಬಸವೇಶ್ವರ. ಕುರಿ ಹಾಲಿನಲ್ಲಿ ನೊರೆ ಜಾಸ್ತಿ, ಈ ಕುರುಬನ ಹೃದಯದಲ್ಲಿ ಪ್ರೀತಿ ಜಾಸ್ತಿ. ಕುರುಬರ ಹುಡುಗನ ಹುಡುಕತಾವ 108 ಪ್ರಾಣಿ, ಕುರುಬರ ಹುಡುಗನ ಹುಡುಕತಾವ 108 ಪ್ರಾಣಿ. ನಾ ಹುಡುಕಿ ಮಾಡಿಕೊನಿ ನಿನ್ನ ಕುರುಬನ ರಾಣಿ. ಅಣ್ಣ ಅತ್ತಿಗೆ ಬಾಸೋದ್ರ ಕುರಿ ಆಟಿಗಿಂದ ಈಗ ತಾನೇ ಬಂದೇನಪ್ಪ. ಹೌದಣ್ಣ, ಈಗ ತಾನೇ ಬಂದ. ಬಾರಪ್ಪ ಮೈದನ, ಒಳಗಡೆ ನಿನಗಾಗಿ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಮಾಡಿದ್ದೇನೆ. ಉಪ್ಪಿಟ್ಟು ತಿಂದು ಆಮೇಲೆ ಚಹಾ ಕುಡಿಯುವಂತೆ ನಡೆಯಪ್ಪ ಮೈದನ. ಈ ಬೀರನಿಗೆ ಚಹಾ ಏಕಮ್ಮ, ನನ್ನ ಎತ್ತ ತಂದೆ ತಾಯಿ ಅಂತಿರೋ ನಿಮ್ಮ ಕೈ ತೂತ ತಿಂದ ಕೆಚ್ಚದೆ ಬೆಳೆಸಿಕೊಂಡಿರುವ ಈ ಬೀರ ಈಗಾಗಲೇ 1 ತಂಬಿಗೆ ಹಾಲು, 1 ಭಗವಾನಿ ಜ್ವಾಳದ ನೊಚ್ಚ ಉಂಡೇ ಬಂದಿದ್ದಾರೆ. ಅತ್ತಿಗೆ, ನಾನೆಂದರೆ ನಿಮಗೆ ಇಷ್ಟ ಅಲ್ಲವೇ? ಯಾಕ ತಮ್ಮ ಈ ತರ ಏಕೆ ಮಾತನಾಡ್ತೀರ? ನೀ ಅಂದರೆ ನನಗೆ ಪಂಚಪ್ರಾಣ. ಅದೆಲ್ಲವೂ ತಮ್ಮ ಧರ್ಮದ ನುಡಿಯಿಂದ ಕೇಳಿಸಿಕೊಂಡೆ ನಾನು. ಯಾವ ಮಾತುಗಳು? ಏಕಣ್ಣ ತೊದಲಿಸುತ್ತಿರುವೆ. ಈಗಲೇ ಹೇಳಿದೆಯಲ್ಲ, ನೀನೆಂದರೆ ನನಗೆ ಪಂಚಪ್ರಾಣ ಅಂತ. ತೆಗೆದುಕೊಳ್ಳಪ್ಪ, 10 ಮರಿ ಮಾರಿದ 10,000 ರೂಪಾಯಿ ಅಂತ 1,00,000 ರೂಪಾಯಿಯನ್ನು. ಮೆಚ್ಚಿದೆ ಸೋದರ ನಿನ್ನ ಸಾಧನೆಗೆ. ನಾನು ಎಷ್ಟು ಹೇಳಿದರೂ ಬಣ್ಣಿದರೂ ತೀರಲಾರದು. ನಿನ್ನ ದುಡಿಮೆಯನ್ನು ನಾವು ಎಷ್ಟೇ ತೀರಿಸಿದರೂ ತೀರಲಾರದು. ಆದರೆ ಈ ನೇಗಿಲ ಹೋಗಿ ನೀವು ತಂದಿದ್ದನ್ನು ತಿಂದು ಭೋಗಿಯಾಗಿ ಹೋಗಿದ್ದೇನೆ. ಮಳೆನೂ ಇಲ್ಲ, ಬಳೆನೂ ಇಲ್ಲ. ಅಣ್ಣ, ನಿನ್ನ ಕಣ್ಣಲ್ಲಿ ನೀರೇಕಣ್ಣ. ನಾನಿರುವಾಗ ನೇಗಿಲ ಯೋಗಿ ಆದ ನೀನು ಎಂದೋ ಭೋಗಿ ಅಲ್ಲ. ನೇಗಿಲ ಯೋಗಿ ಒತ್ತಿ ಬಿತ್ತಿ ಬೆಳೆದಿದ್ದರೆ ಈ ಜಗತ್ತಿಗೆ ಉಳಿಗಾಲವಿಲ್ಲ. ಉಳಿಗಾಲವಿಲ್ಲ. ಅರ್ಥ ಗೊತ್ತಾತಮ್ಮ. ಅಣ್ಣ, ನಿನ್ನ ತಮ್ಮನಾಗಿರುವಾಗ ಇಷ್ಟೋ ತಿಳಿದಲ್ಲವೆಂದರೆ ಹೇಗಣ್ಣ? ಕೇಳಿಲ್ಲ ಯೋಗಿಯ ಅರ್ಥವನ. ಅಂಗಹೀನ ಅಂಧ ಅನಾಥರಿಗೆ ತಂದೆಯಾಗ, ಮೂಗರಿಗೆ ಮೇಘನಾದವಾಗ, ಕಲೆ ಸಂಗೀತ ಗಾಯನ ಮಾಡಿ ಕಲಿಸಿದ ನನ್ನ ಗುರು ಪುಟ್ಟರಾಜರು ಗಾನಯೋಗ. ಲಕ್ಷ ಮಕ್ಕಳಿಗೆ ವಿದ್ಯಾದಾನ ಮಾಡ್ಯ, ಅನೇಕ ಶಿಕ್ಷಣ ಸಂಸ್ಥೆ ಕಟ್ಟ, ತ್ರಿವಿಧ ದಾಸೋಹಿ ಯಾದವ, ಸಿದ್ಧಗಂಗಾ ಶ್ರೀಗಳು ಶಿವಯೋಗ. ಹಳ್ಳಿಗೆ ಸಂಚಾರ ಮಾಡ್ಯ, ಕೋಟಿ ಜಪ ಯಜ್ಞ ಮಾಡಿಸುತ್ತ ಭಕ್ತರಿಗೆ ದೀಕ್ಷೆ ಕೊಟ್ಟ, ಈ ಮಾಂಸಮಯ ಶರೀರವನ್ನು ಮಂತ್ರಮಯ ಮಾಡಿದ ನನ್ನ ಗುರು ಶ್ರದ್ಧಾನಂದರು ಸಂಚಾರಿ ಯೋಗ್ಯ. ಹುಟ್ಟಿದ ದಿನದಿಂದಲೇ ಕಾಂಚನವನ್ನು ಕಾಲಿನ ಸರಿಸ, ಆಶೆಯನ್ನು ತ್ಯಜಿಸ, ಜೇಬುಗಳಿಲ್ಲದ ಶರ್ಟನ್ನು ಧರಿಸ, ಸರ್ವ ಜನಾಂಗಕ್ಕೆ ಬಿಡುವಿಲ್ಲದ ಪ್ರವಚನ ಮಾಡ್ಯ. ತಾವು ಸಾಯುವ ಮುನ್ನ ಬರೆದಿಟ್ಟ ಲೇಖನಿಯಲ್ಲಿ ಈ ಜೀವ ಇಲ್ಲದ ಮೇಲೆ ಇದರಲ್ಲೇನಿದೆ? ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ತಾನು ಇಲ್ಲ, ನೀನು ಇಲ್ಲ, ಇಲ್ಲ ಎಂಬುದೇ ತಾನಿಲ್ಲ ಎಂದು ಬರೆದ ಶಿವಾಜಿನರಾದರಲ್ಲ ನನ್ನ ವಿಜಯಪುರ ಸಿದ್ದೇಶ್ವರ ಶ್ರೀಗಳು. ಅವರು ಅನ್ನ ಜ್ಞಾನಯೋಗ. ಮಾತುಗಳು ತಮ್ಮ. ಅಣ್ಣ, ಇನ್ನೂ ಕೇಳೋಣ. ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗದಲ್ಲ ಚಳಿ ಮಳೆ ಬಿಸಿಲು ಅನ್ನದ ಒತ್ತಿ
ಬಿತ್ತಿ ಬಿತ್ತಿ ಬೆಳೆದು ಜಗಕ್ಕೆ ಅನ್ನ ಹಾಕುವ ನೀನು ನೇಗಿಲ ಯೋಗ್ಯ. ಇನ್ನಿಂದ ಒಂದು ಮಾತನ್ನು ಕೇಳಿ ಜಗತ್ತನ್ನೇ ಮರೆತು ಬಿಟ್ಟೆ ತಮ್ಮ. ಅಣ್ಣ, ಏನಿದು ಸಂತೋಷದ ಸಂಭ್ರಮ? ಬಾ ತಮ್ಮ, ಈಗ ಬಂದಿಯಾ? ಬಾರಪ್ಪ ಶಶಿಧರ, ಈಗ ಬಂದೇನಪ್ಪ. ಇರ್ಲಿ, ನಿನ್ನ ವಿದ್ಯಾಭ್ಯಾಸ ಹೇಗೆ ಚೆನ್ನಾಗಿ ನಡೆದಿದ್ದೀನಪ್ಪ? ಡಿಗ್ರಿ ಅಭ್ಯಾಸ ಚೆನ್ನಾಗಿ ನಡೆದಿದೆ ಅತ್ತಿಗೆ. ದುಡ್ಡಿಗಾಗಿ ಅಣ್ಣನ ಕಡೆ ಬಂದೆ. ಅಣ್ಣ, ಮರಿ ಮಾರಿದ ಹಣವಿದೆಯಲ್ಲ, ಶಶಿಧರನಿಗೆ ಕೊಟ್ಟು ಬಿಡು. ಎಷ್ಟು ಬೇಕು ಸೋದರ ದುಡ್ಡು? 25,000 ಕೊಟ್ಟು ಬಿಡು ಸಾಕು. ಈ ಹಣದ ಮೇಲೆ ಸ್ವಲ್ಪ ಹಿಡಿತವಿರಲಿ. ರೀ, ನೋಡಿದ್ರೇನ್ರಿ, ಈ ನಮ್ಮ ಸಂಸಾರ ನೋಡ್ತಾ ಇದ್ರೆ ಎಷ್ಟೊಂದು ಸಂತೋಷವಾಗಿದೆ. ಈ ನಮ್ಮ ಸುಂದರವಾದ ಸಂಸಾರ ಅಲ್ವೇನ್ರಿ? ಅದೇ ಮಗ, ಇದೇ ಸಂತೋಷ ಸಮಾರಂಭದಲ್ಲಿ ಆನಂದಿ ಆಡಿ ಕುಣಿಯೋಣ ಬನ್ನಿ ಎಲ್ಲರೂ ಸೇರಿ. ಆಯ್ತ್ರಿ, ನಿಮ್ಮೆಲ್ಲರ ಸಂತೋಷವೇ ನನ್ನ ಸಂತೋಷ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಹೂಡವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಹೂಡವೇ. ಮಗುವೆ ನಮ್ಮ ತೊತ್ತು, ಮಗುವೆ ನಮ್ಮ ತೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಗೀಳು ಗೀಳು ಜನ್ಮದಿಂದ ಬಂದ ಸಂಸಾರ, ಇದು ಗೀಳು ಗೀಳು ಬಣ್ಣದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಪ್ರೀತಿ ನೀ ನಮ್ಮ ಹಸಿ, ಇದು ಗೋಪಿಗಿಂತ ಜಾಸ್ತಿ ಮನಸ್ಸಲ್ಲಿ ಮೇಲಾಗುವ ವಾತ್ಸಲ್ಯ ಅನ್ನೋದನ್ನೇ ನಮಗಿಲ್ಲಿ ಹಿಂದೆ ಮುಂದೆ ಊರಿಗೆ ಗೊತ್ತು ಇದು. ವಿಚಿತ್ರ ಜಾಗಿಲ್ಲ, ಜಾಗೃತಿ ಜಾವಾಗಿಲ್ಲ, ಮಗನಿಗೆ ಇಲ್ಲಿ ಕೂಡಿತು. ಮಮತೆಯ ಮಡಲಿ ನಮಗೆ, ಸಿಂಹಾಸನದಂತೆ ನಮಗೆ, ಅನುರಾಗದ ತವರೂರಿತು. ಬಂಧವಿದೆ ತನ್ನ ಬಂಧವಿದೆ ನಮ್ಮ ನೆರಳಲ್ಲಿ, ಬಂಧವಿದೆ ಆನಂದವಿದೆ ನಮ್ಮ ಕರುಳಲ್ಲಿ. ಸ್ವರ್ಗಕ್ಕೆ ನೀನು ಹಾಕು, ಲೋಕಕ್ಕೆ ತಿಳಿಯಬೇಕು ಈ ನಮ್ಮ ನನ್ನ ಸಂಬಂಧ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಅಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಪ್ರೀತಿನೇ ನಮ್ಮ ಆಸೆ, ಅದು ಕೋಟೆಗಿಂತ ಜಾಸ್ತಿ, ಮನಸ್ಸಲ್ಲಿ
ಸಂಸಾರ ಆನಂದ ಸಾಗರ ನಮ್ಮ ಸಂಸಾರ ಆನಂದ ಸಾಗರ La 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 ಹೇಳ್ತೀನಿ ಕೇಳು ಚಿನ್ನು ನಿನ್ನ ಮುಂದೆ ಬಂದ ನಾನು ಅಜರಗಿನ ನಾನು ಯಾವುದೋ ಎಲ್ಲ ಜಗವೇ ಸಂತುರನ ರಂಗ ಕೈಯ ಇರಲಿ ನಿನ್ನ ಸಂಘ ಬಾರೋ ಬಾರೋ ನನ್ನ ರಾಜ ಶ್ರೀಮಂತಿಕೆಯ ದರ್ಪದಿಂದ ಸರ್ವ ಸಾಮ್ರಾಜ್ಯವನ್ನೇ ಕಟ್ಟಿ ಪುಟ್ಟ ಹರ್ತ ಲೋಕವನ್ನೇ ಕಟ್ಟಬೇಕೆಂದಿರುವ ಈ ಮನೋಹರನಿಗೆ ಮಧುರವಾದ ಮತ್ತೊಂದು ಬಯಕೆ ಬಯಸುತ್ತಿದೆಯಲ್ಲ. ಏನವಳ ರೂಪ ಲಾವಣ್ಯದ ಶೃಂಗಾರದ ಸೊಬಗು ಯಾವ ಮಾತಿನಲ್ಲಿ ಕೆತ್ತಿ ಕಳಿಸಿರಬೇಕು ಆ ಬ್ರಹ್ಮ. ಅವಳ ಸ್ವಂತ ಸೌಂದರ್ಯದ ಮಧುರ ಕಂಠದಿಂದ ಹಾಡಿ ಕುಣಿದು ಕುಪ್ಪಳಿಸಿ ನಗುತ್ತಿರುವಾಗ ಅವಳ ಮುಗ್ಧ ತುಟಿಗಳನ್ನು ನೋಡಿ ಉತ್ತನಾಗಿ ಎತ್ತರದಪ್ಪಿ ಹೋಗಿದ್ದಾನೆ. ನನಗಾಗಿ ಅವ ತರಿಸಿ ಬಂದ ಶೃಂಗಾರದ ಜೀವಂತ ಶಿಲೆಗೆ ನಾನು ಬಂದಿಯಾಗಿ ನಿತ್ಯ ಕಣ್ಣು ಮುಂದೆ ಕಾಣುವ ಅವಳನ್ನು ತುಂಬಿಸಿ ನನಗೆ ಅವಳ ತಾಳಿಯ ಕಟ್ಟೆ ಅವಳನ್ನು ನನ್ನ ಪಟ್ಟದ ರಾಣಿಯನ್ನಾಗಿ ಸ್ವೀಕರಿಸಿ ನಾನೇ ಭುವನದಲ್ಲಿ ನಕ್ಕನಲಿಯದಿದ್ದರೆ
ಬಿಟ್ಟು ಹೋಗುವಾಗ ನನ್ನ ಮೌನಯಾಗಿ ಎಷ್ಟೋ ಹೇಳಿದರ ಕೇಳಿ ಗೆಳತಿ ಗೆಳತಿ ಬಿಟ್ಟು ಹೋಗುವಾಗ ನನ್ನ ಮೌನ ಊರಾಗ ಕಡದರ ಕಡಲಿ ತರತಿಲ್ಲ ಬಿಡೋದಿಲ್ಲ ಬಿಟ್ಟರ ಜಾತಿ ಮಗಲ್ಲ ನಾ ತಿಳಿದಾಗ ಹಗರಿಲ್ಲ ಪಾಡಾಣಲ್ಲ ಯಾರ ಹಂಚಿಕೆ ನನಗಿಲ್ಲ ನಿಮ್ಮ ಪಾಡಾಣಲ್ಲ ಯಾರ ಹಂಚಿಕೆ ನನಗಿಲ್ಲ ಛೇ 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 ಮಾಡ್ಬಾರ್ದಂತೀನ್ರಿ ಅಪ್ಪ 7 ಜನ್ಮಕ್ಕೆ ಈ ಗ್ರಾಮ ಪಂಚಾಯತಿ ಮೆಂಬರ ಇನ್ನೂ ಮೆಂಬರ್ ಆಗಿ 3 ತಿಂಗಳಾಗಿಲ್ಲ ಸಣ್ಣ ಪುಟ್ಟ ಜಾತ್ರೆ ಬಂತಂದ್ರೆ ಸಾಕು ತೆಗರಿ ಕಳವ ಪಟ್ಟಿ ಕಬಡ್ಡಿ ಪಟ್ಟಿ ಕಬಡ್ಡಿ ಪಟ್ಟಿ ಈ ಎಲ್ಲ ಆಟಕ್ಕೆ ಪಟ್ಟಿ ಕೊಟ್ಟು ಸಾಕಾಗೋಗೈತೆ ಅಂತೀನಿ ಇನ್ನೂ ಪಂಚಾಯತ್ಯಾಗ ಒಮ್ಮೆ ಕಾಲಿಟ್ಟಿಲ್ಲ 10 ಪೈಸೆನೂ ಕಂಡಿಲ್ಲ ಹಾಲೆ ನಂದ 20,000 ಹೋತು ನಂದೊಂದು ಬೆಳೆ ಹಂಗಿನೂ ಹೋತು ಇರ್ಲಿ ಮೆಂಬರ್ಕೇನು ವರ್ಚಸ್ ಐತಲ್ಲ ನಿಂತ್ರ ಆಯ್ತ ಗಾಡಿ ಬಿಡಿ ಮಾಡಿ ಬಾರಲೆ ಹುಡುಗಿ ಹಾಡೋಣ ಚಿನಿಪಾಣಿ ಗಾಡಿ ಬಿಡಿ ಮಾಡಿ ಬಾರಲೆ ಹುಡುಗಿ ಹಾಡೋಣ ಚಿನಿಪಾಣಿ ಹಾಡೋಣ ಚಿನಿಪಾಣಿ ಊರವ ಹತ್ತದ ನಾಚಮಣಿ ಹಾಡೋಣ ಚಿನಿಪಾಣಿ ಊರವ ಹತ್ತದ ನಾಚಮಣಿ ಹಾಕೊಂಡ ಲಂಗಾದವನಿ ಅದೊಂಟರ ನಿಮ್ಮ ಇಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ ಇಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ ಎಲ್ಲ ಗೊತ್ತಾಗಿ ಹಣ ಸಾತೈತಿ ಎನ್ನದಿ ಅನ್ನೋದು ಡೌಟ ಎಲ್ಲ ಗೊತ್ತಾಗಿ ಹಣ ಸಾತೈತಿ ಎನ್ನದಿ ಅನ್ನೋದು ಡೌಟ ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ ಬಯಗ ಇಡತನ ಉಂಡಿ ಏನಮ್ಮವ ನಿನ್ನ ತಿಂಡಿ ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ ಬಯಗ ಇಡತನ ಉಂಡಿ ಏನಮ್ಮವ ನಿನ್ನ ತಿಂಡಿ ಏಳ ಹುಡುಗಿ ನಿನ್ನ ಹೆಸರ ಯಾರಿಗಾಗಿ ನೀ ಬಸುರ ಏಳ ಹುಡುಗಿ ನಿನ್ನ ಹೆಸರ ಯಾರಿಗಾಗಿ ನೀ ಬಸುರ ಬಸರ ಮಾಡಿದವನ ಹೆಸರ ಹೇಳಾಕ ಯಾಕನ ಸತಿ ಬಸರ ಮಾಡಿದವನ ಹೆಸರ ಹೇಳಾಕ ಯಾಕನ ಸತಿ ವಾಟಿಕ ಶಾಂಪು ಹಚ್ಚಿ ತಳಗನ ಏನ ಚಂದ ನರಕವುದಲ ನಾ ಬರತೇನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಿಲ ಕಂದಿನಿ ಬೋಲೋರ ನೋಡಕ ನೀ ಬಾರ ಹೋಗೋಣ ಇಬ್ರು ಕೂಡಿ ಹೈದರಾಬಾದ ಟೂರ ಎಂತೆಂತ ಹುಡುಗಾರ ನನ್ನ ಗಾಡಿ ನೋಡಾರ ಐಟಂತ ಸುಪರ ಪುನತಿಯಾರ ಓಕೆ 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 ಮಾಮ ಅಲ್ಲ ಮಾಮ ಮಗಳು ಕುಂತ ಹುಡುಗರು ಉರುಪ ಇಲ್ಲ ಉರುಪ ಹಂಗೈತ್ ನಂದೀಗ ನಿಂದಲ್ಲೋ ಮಾಮ ಅವ್ರದಿಲ್ಲ ಅವ್ರಿಗಿಂತ ನಂದ ಬಾಳ ಐತಿ ಎಬಸ್ಲ ಎಬಸ್ ಎಬಸ ನಡುವೂರಾಗ ಕಟಕರ ಕಡಿಲಿ ತರುತನ ಬಿಡುದಿಲ್ಲ ಬಿಟ್ಟರೆ ಜಾತಿ ಮಗಲ್ಲ ನಾ ತಿಳದಂಗ ಹಗರಿಲ್ಲ ನಿಮ್ಮವ್ವ ನಾನಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮಪ್ಪ ನಾನಲ್ಲ ಯಾರ ಅಂಜಿಕೆ ನನಗಿಲ್ಲ ಊರವರ್ಗ ಒಬ್ಬನ ಕರೆಸಿ ಹಂಚಿಕೆ ಹಾಕ್ಯಾರ ನಮ್ಮ ಹುಡುಗಿನ ಮರಳಿ ಕಂದ್ರ ಕಡಿತೀನಿ ಅಂತಾರ ಅಂಜು ಮಗ ಅಲ್ಲ ನಾರಿ
ಮುರಿತ ಮುರಿತ್ರಿ ಅಪ್ಪ ನಂದ ಬಟ್ಟ ಮುರಿತು. ಏ ಯಾವನ ನೀ ಪಟ್ಟಿ ಬೀದಿ ಪಕ್ಕಿರ ಹೆದ್ರಿಗೆ ಬರೋ ಹೆಣ್ ಕಾಣ್ಸಂಗಲ್ಲ ನಿನ್ ಕಣ್ಣಿಗೆ. ನೀ ಅವಳಿ ಬುಟ್ಟಿ ಹೊತ್ತ ಬಟ್ಟಣ ಮಾರಿ ಬಡ ಹೆಂಗ್ಸ. ಯಾಕ ಈ ರಾಜರ ಅಂಗಿ ತೊಟ್ಟು ಎದ್ರಿ ಬರೋ ಸರ್ದಾರ ಕಾಣಲ್ಲ ನಿನ್ನ ಕಣ್ಣಿಗೆ? ಅಪ್ಪಪ್ಪ ಅಲ್ಲ ಬರೋ ಗಂಡ್ ಮಗನ ಏನು ಊರ್ ಮೆಂಬರ್ ಆಗಿ ಅಂತಂದ್ ಬಾಳ್ ಮಾತಾಡತ್ಲ ಯಾಕ? ಮತ್ತೆ ನಾ ಹುಡುಗಿ ನಿನ್ನ ಕಣ್ಣಿಗೆ ಅಡಿಗೆ ಮಾಡೋ ಬಾಡ್ಯಾನ ಕಾಂತೀನೇನ? ಈ ಊರ್ ಮೆಂಬರ್ ಅಷ್ಟಲ್ಲ ಅಧ್ಯಕ್ಷ ಆಗೋದಿನಿ. ಏ ಹುಡುಗ ನಾನು ಪಂಚಾಯತಿ ಅಧ್ಯಕ್ಷನ ಮಗಳಾದೀನಿ. ನೀ ಏನಿದ್ರು ಮಾಜಿ ಮಗಳ, ನಾ ಈಗ ಆಲಿ ಅದೀನಿ ಆಲಿ. ಖಾಲಿ ಇದ್ರು ನಿನ್ ಜಗ ನಮ್ಮಪ್ಪ ಮಾಡಿಸಿದ ಸುಂದರವಾದ ಹೆಣ್ಣಿಗೆ ಇಟ್ಟ ಬಂಗಾರದ ವಾಲಿ. ನಿಮ್ಮ ಅಪ್ಪ ಮಾಡಿದ ಕೆಲಸ ಗೊತ್ತೈತೆ ಹಂಗಾರಿ? ಅದ್ರ ಮ್ಯಾಗ ಬುರ್ರನ ಬೆಳೆದವು ಮುಳ್ಳಿ ಕಂಟಿ ಜಾಲಿ. ಅದನ್ನ ನೋಡಿ ನೀ ಯಾವಾಗ ಆಡಿದ್ ಲಾಲಿ? ಏ ಹುಡುಗ ಮೊದಲು ಜಗ ಖಾಲಿ ಮಾಡಿ ಇಲ್ಲಿಂದ. ಏ ನನಗ್ ಕಲಿಸ್ಬೇಡ ನೀ ಅಡಿಗೆ ಸಾಲಿ. ನಿನ್ನ ಹೆಸರು ಇಟ್ಟು ನಕ್ಕಂತ ಹೇಳ್ತೀನಿ, ನೀನು ಕೊರಳಿಗೆ ಹಾಕ್ತೀನಿ ಹೂವಿನ ಮಾಲಿ. ಏ ಮೆಂಬರ ಮೊದಲು ಗಟ್ಟಿ ಐತಿ ನೋಡ್ಕೊ ನಿನ್ ಚಂಬರ. ನನ್ನ ಹೆಸರು ಐತಿ ರತ್ನ ಗೋಳ್ ನಿಂಬರ್. ದೆನ್ ವಾಟ್ ಈಸ್ ಯುವರ್ ನೇಮ್ ಮಾಮ? ವಾರೇ ವಾ ಇಂಗ್ಲೀಷ. ಏ ರೂಪಕ ತಕ್ಕಂತ ಹೆಸರು, ಮಾತಿನಲ್ಲಿ ಮಂಟಪ ಕಟ್ಟು ಉಸಿರು, ಕಮಲದ ಬುಡದಲ್ಲಿದೆ ಕೆಸರು. ಆದ್ರೆ ಎಣ್ಣೆ ನೀ ಕೇಳಿದ್ದು ನಾ ಹೇಳಿದ್ದು ಇಂಗ್ಲೀಷ್ನಲ್ಲಿ ಹೆಸರು. ನಾ ಏನೋ ಹೇಳಿದ ಅಂದ್ರ ನೀನ್ ನಾಲಾಗೋದು ನನ್ನ ಕೈಯಲ್ಲಿ ಮೊಸರು. ನೋಡು ಮೈ ನೇಮ್ ಈಸ್ ರವಿ, ಇದಕ್ಕೆ 2 ಟ್ಯಾಂಕ್ಸ್ ಹೇಳು. ಹೌದೇನು? ಎಲ್ಲೈತಿ ನೀನ್ ವಾಶ್ ಮಾಡಿವತ್ತ ಕರೆ ನನ್ಗೊಟ್ಟು ಹೇಳೋ ರವಿ. ಅದನ್ನು ವಿಚಾರ ಮಾಡ್ಬಾರ್ದ್ರತ್ನ. ಮೊದಲು ನನ್ನ ಕೈ ಹಿಡಿಯಕ್ ಮಾಡು ಪ್ರಯತ್ನ, ಆಮೇಲೆ ನನ್ನ ಹಂದದ ಅರಮನೆ ಕರ್ಕೊಂಡೋಗಿ ಚಾಪಿ ಮ್ಯಾಗ ಕುಂದುರ್ಸಿ, ಚಾಪಿ ಮ್ಯಾಗ ಚಪ್ಪನ ಚಪ್ಪುರ್ಸಿ ನಿನ್ನ ಬೆಚ್ಚಗ ಮಾಡಿ ಕಳಿಸ್ತೀನಿ ಭಾರತ್ನ. ಈ ಮಾತು ಕರೆನಾ? ನನ್ನಾಣೆ ನಿನ್ನಾಣೆ ನಮ್ಮ ಮನೆ ಮೊದಲು ದೇವ್ರಾಣೆ ಬಾಜಾನೆ. ನಿನ್ನ ಪ್ರೀತಿ ನಾನೆಲ್ಲು ಕಾಣೆ, ಬಾ ಹಾಡಿ ಕುಣಿಯಲು ನನ್ನ ಜಡಿ. ಬಾಗಲಕೋಟೆ ಬಚ್ಚನಿನಗ ನಿಂತಾಳ ಕಡಿಬಿಡಿಗಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ನಿಂತಳ ಗಡಬಿಡಗಿ, ನಿಂತಳ ಗಡಬಿಡಗಿ, ಕಾಲದ ಮಗಸೆ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲಕೋಟೆ ಬಚ್ಚನಿನಾಗ, ಬಾಗಲಕೋಟೆ ಬಚ್ಚನಿನಾಗ ನಿಂತಾಳ ಗಡಬಿಡಗಿ, ನಿಂತಾಳ ಗಡಬಿಡಗಿ, ಕಾಲದ ಮಗಸೆ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಬಾಗಲಕೋಟೆ ಬಚ್ಚನಿನಾಗ ನಿಂತಾಳ ನನ್ನ ಹುಡುಗಿ, ನಿಂತಾಳ ನನ್ನ ಹುಡುಗಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಹುಡುಗಿ ಕಾಟೇವಾಡಿ ಕುದುರಿ ಅಂಗೈತಿ ಹೀಗೆ ನಡಗಿ ಕಣ್ಣಿಗೆ ಚಸ್ಮ ಕಾಲಾಗ ಚೈನ ಆಚಾಳಗಿ ಹುಡುಗಿ ಕಾಟೇವಾಡಿ ಕುದುರಿ ಅಂಗೈತಿ ಹೀಗೆ ನಡಗಿ ನೈಯಾಗಿ ಮಾತಾಡಿ ರಾಜಿ ಮಾಡಿರು ನೀ ಎಂತ ಹೋಗಿ ದಿನ ಹೋಗಿ ಹುಡುಗಿರಿಯ ಬಸನಿನದ ನಿಂತಾಳನ ಹುಡುಗಿ ಅಲ್ಲಿಂದ ಮುಗುಸಿ ಗಡಬಡ ಮಾಡು ಬರ್ತಾಳ ನನ್ನ ಹುಡುಗಿ ಮಳ್ಳ ಹುಡುಗರು ಕೊಂಡಕ್ಕೆ ಬೀಳುವ ಮುಂಚೆ ತಿಳಿಬೇಕು ಹೆಣ್ಣಿನ ಮನಸ್ಸು ನಿರ್ವಾಸ ಎಂಬುದು ಮೊದಲ ಹರಿಯಬೇಕು ಮಳ್ಳ ಹುಡುಗರು ಕೊಂಡಕ್ಕೆ ಬೀಳುವ ಮುಂಚೆ ತಿಳಿಬೇಕು ಹೆಣ್ಣಿನ ಮನಸ್ಸು ನಿರ್ವಾಸ ಎಂಬುದು ಮೊದಲ ಹರಿಯಬೇಕು ಎಲ್ಲ ಹೆಣ್ಣು ಮಕ್ಕಳು ಈಗ ಇರುವಲ್ಲ ಕೆಲವರಿಗೆ ಬೇಕು ಮೊದಲ ಕೋಟಿ ಬಟ್ಟಣಿನಗ ನಿಂತಾಳ ಕಟಿ ಬಿಡಿಗಿ ಅಲ್ಲಿಂದ ಮುಗುಸಿ ಕಡಬಡ ಮಾಡು ಬರ್ತಾಳ ನನ್ನ ಹುಡುಗಿ ಲಾ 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 ಲಾ. Maruti MPC jinga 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 ನಾವು ಬಂದೇವ ಮಡಿಕೇರಿ ನೋಡಲಕ್ಕ ನೋಡಿ ಮತ್ತೆ ಜಾತ್ರೆ ಮಾಡಿ ಹೋಗಲಕ್ಕ ನಾವು ಬಂದೇವ ಮಡಿಕೇರಿ ನೋಡಲಕ್ಕ ಶರಣ ಬಸವೇಶ್ವರ ಜಾತ್ರೆ ಮಾಡಲಕ್ಕ ಗಿಯ್ಯಗ ಗಾಗಿಯಗ ಗಿಯ್ಯಗ ಗಾಗಿಯಗ ಛ ಛ ಛ ಛ ಛ ಛ ಎಂಥ ಕಾಲ್ ಬಂತು ಯಪ್ಪ ಅವನವನು ಮಡಿಕೇರಿಗೆ ಅಂತೀನಿ ಏನಪ್ಪ ಅಣ್ತಂಬ್ರ ಎಲ್ಲರೂ ಆರಾಮದಿರಿಲ್ಲ ಆರಾಮದಿರ ಇಲ್ಲಂದ್ರೆ ಹೇಳ್ರಿ ಏನಾರ ಬೇಕಾಗಿತ್ತು ಕೊರತೆ ಇತ್ತಪ್ಪ ಅಂದ್ರೆ ನನ್ನ ಮುಂದೆ ಹೇಳ್ರಿ ನಾ ಮೊದ್ಲ ಯಾರು ಎಮ್.ಎಲ್.ಎ ವೀರನ್ಗೌಡನ್ P.S. ಸೀತಾಪತಿ ಇದೀನಿ ಏನ್ರ ಕಮ್ಮಿ ಆತಂದ್ರೆ ಪಟ್ ಅಂತ ಕೇಳ್ರಿ ಎಲ್ಲ ಬಗೆಹರಿಸಿ ಕೈ ಬಿಟ್ಬಿಡ್ತೀನಿ ಹಿಂಗ ಮೊನ್ನೆ ಮಡಿಕೇರಿ ಹುಡ್ರು ಅರಿಯಾದ ಹುಡ್ರು ಕುಂತ್ಕಂದ ನನ್ನ ನರಿ ಡಾಬ ಕರ್ಕೊಂಡು ಹೋಗಿ ಅಗದಿ ಎಣ್ಣೆ ಹೊಡಿಸಿ ಚಿಕನ್ ತಿನ್ನಿಸಿ ಒಂದು ಡೀಲ್ ಬಗೆಹರಿಸಿದ್ರ ಆ ಡೀಲ್ ಏನು ಗೊತ್ತ ನಿಮ್ಗೆ ಇಲ್ಲ ಮುಂದೆ ಕೆರೆ ಐತಲ್ಲ ಕೆರೆ ಜಾಲಿ ಅದನ್ನ ಲೆವೆಲ್ ಮಾಡಿ ಅದನ್ನ ಅಷ್ಟು ಚೊಕ್ಕ ತೆಗಿಸಿ ಕೆರೆ ಮಾಡಂತ ನನಗೆ ಬಂದಿತ್ತದ ಕಾಂಟ್ರಾಕ್ಟ್ರ್ ಅಷ್ಟೀಗ ಇವರು ಡೀಲ್ ಬಗೆಹರಿಸ್ಬಿಟ್ರು ನೋಡಪ್ಪ ಸಾವುಕಾರ ಇದನ್ನೇನ್ರ ಕೆರೆ ನೀನು ರೆಡಿ ಮಾಡಿಸ್ಬಿಟ್ಟಪ್ಪ ಅಂದ್ರೆ ನಮ್ಗೆ ಗಜಮಾತ್ ತ್ರಾಸ ಆಕೈತಿ ಅಂದ್ರು ಅಲ್ಲಿಗೆ ನಿಂದ್ರಿಸ್ಬಿಟ್ಟೆ ಅದನ್ನ ಇಂಥ ರಗಳೆ ಆಗವನವನ ನನ್ನ ಮಗಳು ಎತ್ತಾಗ ಓದ್ತಾ ಏನ
ಅದನ್ನ ಕರಿಬೇಕು ಒಂದು ಸ್ವಲ್ಪ ಎಲ್ಲೈತೇನ ನಮ್ಮ ಮನೆಯಾಗೊಂದು ಎಮ್ಮಿ ಕಳೆದೈತ್ರಿ ಹುಡುಕಾಡಿ ಸಾಕಾತ್ರಿ ಸಿಗವಲ್ಲದಾಗೈತ್ರಿ ಹುಡುಕಾಡಿ ಸಾಕಾತ್ರಿ ಸಿಗವಲ್ಲದಾಗೈತ್ರಿ ಮಾರ್ಯಾಗ ಹಸನೈತಿ ಮುಗ್ನಾಗ ಮಂದೈತಿ ನಮ್ಮ ಮನೆಯಾಗೊಂದು ಎಮ್ಮಿ ಕಳೆದೈತಿ ಹುಡುಕಾಡಿ ಸಾಕಾತ್ರಿ ಸಿಗವಲ್ಲದಾಗೈತ್ರಿ ಹುಡುಕಾಡಿ ಸಾಕಾತ್ರಿ ಸಿಗವಲ್ಲದಾಗೈತ್ರಿ ನಡೆದಾಗ ಹತ್ತೈತಿ ಎದೆಯಾಗ ಹಿಂಬೈತಿ ನಮ್ಮ ಮನೆಯಾಗೊಂದು ಎಮ್ಮಿ ಕಳೆದೈತ್ರಿ ಯವ್ವ ಮಗಳ ರತ್ನ ಎಲ್ಲಿದ್ಯೋ ನಿನ್ನವನ ಕರೆ ಜಾಲಿ ಕಂಟೆ ಗುಡಿದಕ್ಕಿ ಅಂತೀನಿ ಡ್ಯಾಡಿ ಐ ಆಮ್ ಹಿಯರ್. ಅಪ್ಪಾಜಿ ನಾ ಇಲ್ಲೇ ಇದ್ದೀನಿ. ಈ ದಾರ್ಯಾಗ ಯಾಕೆ ನಿಂತ್ಯೋ ನಿನ್ನವನು ಬೆಪ್ಪ ಹಿಂಗ ದಾರಾಗ ಹೊಂಟಿದ್ನ್ಯಾ ಅಪ್ಪ. ಒಂದು ನಾಯಿ ಕಡ್ಯಾಕ ಬೆನ್ನ ಹತ್ಕೊಂಡು ಬಂತ. ಅದೇನ ಉಚ್ಚನ ಏನು ಬೇ ಹಂಗ ಕಚ್ಚಿ ಕೈ ಬಿಡ ನಾಯಿ ಅದ ಇಲ್ರಿ ಸಗರ ಅದು ಮನ್ಯಾಗ ಸಾಕಿದ್ ಹೊಸ ನಾಯಿ ಐತಿ ಅಚ್ಚ ಅಂದು ಬಿಡಿಸಿ ನಿಂದಿರ್ಸಿನಿ. ಹೌದಲ್ಲೇ ಮಗನ ಬ್ಯಾಟ್ರಿ ಚಾರ್ಜ್ ಮಾಡೇ ನೀವು ಇಡ್ತಾನ ಇಲ್ಲಿ ಅದಕ್ಕೆ ಹಿಂಗೈತಿ ಇದು ಮಾತಿದ ಅಲ್ಲಲ್ಲಿ ನೀನ ಏನು ಹಚ್ಚಿ ನಿಂದ್ರಿಸಿ ಏನು ಬುಡ್ಸಾಕ್ ಬಂದಿಯ ಯವ್ವ ಮಗಳ ಈ ದಾರ್ಯಾಗ ಬರಬಾರ್ದು ಅಂತ ನಿನಗೆ ಎಷ್ಟು ಸಲ ಹೇಳಿನ ಹೇಳ ಈಗ ಈ ದಾರಿ ಎಷ್ಟು ಮೋಸ ಐತಿ ಗೊತ್ತ ನಿನಗೆ ಅಲ್ಲಿ ಏನ್ರ ನಾಟಕ ಟೇಜ್ ಹನುಮಪ್ಪನ ಗುಡಿಲಿಂದ ಏನ್ರ ಕತ್ರಿತನ ನೀ ಯಾವಾಗರ ಒಂದು ಹುಡುಗನ ನಾಯಿ ಕೈಯಾಗ ಸಿಕ್ಕ್ರ ಸ್ವಚ್ಛನಿಂದ ಹರಿದು ಹನ್ನೆರಡು ಮಾಡ್ತಾರ ಅವ್ರು ಯಾಕಂದ್ರ ಈ ದಾರ್ಯಾಗ ಒಂದು 4 ನಾಯಿ ಅದಾವ ಇತ್ತಾಗ ಅವು ಜಾತಿ ನಾಯಿನ ಅಲ್ಲ ಇತ್ತಾಗ ಅವು ಹುಚ್ಚ ನಾಯಿನ ಅಲ್ಲವು ನೀನು ಇಲ್ಲಿದ್ದ ಬುಟ್ಟಿ ಹಿಡ್ಕೊಂಡು ಅಲ್ಲಿಗೆ ಒಂಟೆಪ್ಪ ಅಂದ್ರ ನೀನು ಬುಟ್ಟಿನ ಇರಗಲ್ಲ ನೀನು ಬಾಟಿನ ಇರಗಲ್ಲ ಹಂಗೆ ಮಾಡಿ ಕೈ ಬಿಡ್ತಾರ ಅವರು ಅಷ್ಟ ಅಲ್ಲ ಹೋಗೋ ಹೊತ್ನ್ಯಾಗ ಹೋಸು ಹುಚ್ಚನಾಯಿ ಬಂದು ಹಿಂಗ ಸುರ್ತಾವ ಕಚ್ಚಿ ಬಿಡ್ತಾವ ಹುಷಾರಿರ ಇಲ್ಲಿ ಅಂತ ನಾಯಿ ಇಲ್ಲಲ್ರಿ ಸಾವ್ಕಾರ. ಯಾಕಂದ್ರ ಇದು ನಮ್ಮ ಶಿವನ್ ಏರಿಯಾ ಐತಿ. ಇಲ್ಲಿ ಅವು ಬೊಗಳಾರ ಬಂದು ಕಚ್ಚಂಗಿಲ್ಲ. ಯವ್ವ ಮಗಳ ಇಷ್ಟು ಚಂದ ಮಾತಾಡಕತ್ತನಲ್ಲ ಏನು ನಡೆದೈತಿ ನಿಮ್ಮಿಬ್ಬರ ನಡುವೆ ಹೇಳ ನನಗೆ ಯಾರಿವ ಯಪ್ಪ ಊರ್ ಮೆಂಬರ್ ಅಧ್ಯಕ್ಷರನಂತಪ್ಪ. ಓಹೋ ಮಾನ್ಯ ಗ್ರಾಮ ಪಂಚಾಯತಿ ಮೆಂಬರ್ ಎಲೆಕ್ಷನ್ ಗೆದ್ದು ಬಂದಲ್ಲ ಇವನ ನಾವ ಇದನ್ನ ಏನ ಹೌದನ ಗೊತ್ತಿದ್ದಿಲ್ಲ ನೋಡ ಮಗಳ ನನಗ ಕೂಣಿಲ್ಲ ಗುರ್ತಿಲ್ಲ ಅದು ಹೆಂಗ ಪುಟ್ಟಿ ತಗ್ಸಕ್ ಬರ್ತೀರಿ ಅಂತೀನಿ. ಲೇ ಮೆಂಬರ ಈ ಬಾದಾಮಿ ಹುಡುಗಿಗೆ ಕುಡಿಸ್ಬೇಡ ನೀನು ಮಸಾಲೆ ಸಾಂಬಾರ ನೀನು ಈಗ ಮೆಂಬರ್ ಆಗಿರ್ಬೇಕು. ನಾನು ಒಂದೊಂದು ಕಾಲದಾಗ ನಿನ್ನಂಗ ಬಿಳೆ ಪಂಚೆ ಬಿಳೆ ಶರ್ಟು ಕೆಂಪು ಶಾಲ್ ಹಾಕಂದು ಮಡಿಕೇರಿ ಕಾಲು ಇಟ್ರ ಅರ್ಯಾದ ಹುಡುಗರು ಹೊಸರು ಪಕ್ಕ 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 ಹುಡುಗಿಯರು ಹಂಗ ನನ್ನ ನೋಡ್ತಿದ್ರಲಿ. ನೀವು ಈಗಿರ್ಬೋದು ಮೆಂಬರ ನಾನು ಹಾಲಿ ಇದೀನಿ. ಮಗಳ ಇವರು ಸರಿ ಇಲ್ಲ ಇವರು ಸರಿ ಇಲ್ಲ ಇಲ್ಲಿ ನಿಂತರು ಸರಿ ಇಲ್ಲ ನಿನ್ನ ನೋಡ್ಕೆ ಅಂತ ಹೆಂಗ್ ನಿಂತಾರ ನೋಡ ಇಲ್ಲಿ ಇವ ಬ್ಯಾಡಿದ ಅವರ ನಡಿ ಹೋಗಣ ಸ್ವಲ್ಪ ನಿಂದ್ರಿ ಹಜ್ಜಾರ. ಅಜ್ಜಾರ ಅಂತ ಒಡ್ಡಿಲೇನೋ ಒಂದು ಗಜ್ಜ ಲೇ ನನಗ ಅಜ್ಜಾರ ಅಂತೇಳಿ ನೀನು ಇನ್ನ ವಯಸ್ಸಿನ ಹುಡುಗ ನಾನು ತುಂಬಿ ತುಳಿದಾಕತ್ತೈತಿ ನಂದು ಇನ್ನ ಒಂದು ಲಗ್ನ ಬೇಕು ನನಗೆ ಈಗ ಜರೂರು. ನನ್ನ ಮಗಳು ದೊಡ್ಡಕ್ಕೆ ಆದ್ರೇನು ಇನ್ನ ಒಂದು ಕಟ್ಗೆನವನ ನಾನು ಅಜ್ಜಾರ ಅಷ್ಟೇ ಇನ್ನೇ ಈಗಾರ ಹುಬ್ಬಳ್ಳ್ಯಾರ ನಂಗೆ ಫೋನ್ ಹಚ್ಚಿದ್ರು ಅಜ್ಜಾರ ಅಂತೇಳಿ ಅಷ್ಟು ಸ್ಟೋರಿ ಹೇಳತ್ನಿ ಕೇಳಿಲ್ಲ ಏನೇನ್ ತಿಂಡಿ ಇನ್ನೇ ಈಗಾರ ಫೋನ್ ಹಚ್ಚಿ ತಿಂಡಿನ ಬಗೆಹರ್ಸ್ತೀನಿ ತಡಿ. ಇನ್ನೇ ಈಗಾರ ಹುಬ್ಬಳ್ಳ್ಯಾರ ಫೋನ್ ಹಚ್ಚಿ ಒಂದು ಹುಡುಗಿ ಕೊಟ್ಟು ಆ ಹುಡುಗಿ ಅಷ್ಟ ಅಲ್ಲ ಮಗನ ಆ ಹುಡುಗಿ ಜೊತೆಗೆ 10 ಎಕರೆ ಹೊಲ 20 ತೊಲಿ ಬಂಗಾರ ಬೆಂಗಳೂರಿಗೆ ಹೋಗಕ್ಕೆ ಒಂದು ಏರೋಪ್ಲೇನ್ ಮಾತಾಡಕ್ಕೆ ಒಂದು ಫೋನು ಸಿಹಿ ತಿನ್ನಕ್ಕೆ 1 ಕಿಲೋ ಜೇನು ಎಲ್ಲ ಕೊಟ್ಟು ನಾನು ಮದುವೆ ಮಾಡ್ಕೋರಿ ನನ್ನ ಮಗಳನ್ನ ಅಂತ ಫೋನ್ ಹಚ್ಚಿದ್ರು ನನಗೆ ಅಜ್ಜಾರ ಅಂತ ಏನ್ಲಿ ನೀನು ನಿಂದ್ರಿ ಸಾವ್ಕಾರ. ಯವ್ವ ಮಗಳ ಇಲ್ಲಿ ನಿಂತಂಗಲ್ಲ ಇವ್ರು ಭಾಳ ರಗಳಿ ಎಬ್ಬಿಸ್ತಾರ ನಡಿ ಹೋಗಣ. ಬಾ ಹೋಗೋಣ ಬಾ ಇಲ್ಲಿ ಕೈ ಹಿಡ್ಕೋಬೇಕು ಹಿಂಗ
ಬಾ ಮಗಳ ಮನಿಗೆ ಹೋಗೋಣ ನಾಯಿ ಬರ್ತವ ಆಜಾಗ ಬಾ ಮಗಳ ಮನಿಗೆ ಹೋಗೋಣ ನಾಯಿ ಬರ್ತವ ಆಜಾಗ ನಾಯಿ ಬರ್ತವ ಆಜಾಗ ನಾಯಿ ಬರ್ತವ ಆಜಾಗ ಹತ್ಕೊಂಡ ಹೊತ್ತವ ಅಳದಾಗ ಬಾ ಮಗಳ ಮನಿಗೆ ಹೋಗೋಣ ನಾಯಿ ಬರ್ತವ ಆಜಾಗ ಬಾ ಮಗಳ ಮನಿಗೆ ಹೋಗೋಣ ಯಪ್ಪ ನಂದು ಇದನ್ನ ಹಾಡ್ತೀನಿ. ನಿನ್ನಂತ ಅಪ್ಪ ಇಲ್ಲ ಒಂದೊಂದು ಮಾತು ಬೆಲ್ಲ ನಿನ್ನಂತ ಅಪ್ಪ ಇಲ್ಲ ಒಂದೊಂದು ಮಾತು ಬೆಲ್ಲ ನೀನೆ ನನ್ನ ಜೀವ ನೀನೆ ನನ್ನ ಪ್ರಾಣ ಯಾವ ದೈವ ಕೊಟ್ಟವರು ನಾನು ನೀನೆ ಕಾಣು ನಿನ್ನಂತ ಅಪ್ಪ ಇಲ್ಲ ಒಂದೊಂದು ಮಾತು ಬೆಲ್ಲ. ಏ ಮೆಂಬರ್ ಇದನ್ನೆಲ್ಲ ಕೇಳಿ ನಿನ್ನ ಬಾಯಾಗ ಜೋಲು ಸುರಿಯಕಂತ ಗೊತ್ತೈತಿ ನನಗ ತಗೋ ಇದನ್ನ ಒಗತ್ಯಾಗ ಒರಿಸ್ಕೊಂಡ ನಡಿ ಮನಿಗೆ. ಅಲ್ಲ ಇವನು ಎಂಥ ಪ್ಲ್ಯಾನ್ ಹಾಕ್ಯಾನಂತೀನ್ರಿ ಈ ಮಂಗ್ಯನ ಮಗ. ಇವನು ಸುದ್ದಿ ಕೇಳಿ ನಮ್ಮಂತ ಹಂಗಾಮ್ ದುಡುವರು ಹಾಯ್ಬೇಕು ಮುರುಕ್ಕದಕ್ಕ ಇದು ಎಂಥ ಕಾಲ ಬಂತಪ್ಪ ರಾಮ ರಾಮ. ಊರಿಗೆ ಊರ ಉರ್ಕೊಂಡರೂನು ಮೆರೆಯುದ ಬಿಡುದಿಲ್ಲ ಊರಿಗೆ ಊರ ಉರ್ಕೊಂಡರೂನು ಮೆರೆಯುದ ಬಿಡುದಿಲ್ಲ ಜೀವಕ್ಕೆ ಜೀವ ಕೊಡುವಂತ ಗೆಳೆಯರಿಗೆ ಕೈಯ ಕೊಡುದಿಲ್ಲ ಕೈಯ ಕೊಡುದಿಲ್ಲ. ನನ್ನ ಹೆಸರು ಯಾಕೆ ಒದರ್ತಲಿ ಒಳವಣಿ ಕಾಮ ಹಿಂಗ್ಯಾಕೆ ನಿಂತಿ ತಲೆ ಕೆರ್ಕೊಂಡು ಕೈಯಾಗ ಖರ್ಚು ಬಿಡ್ಕೊಂಡು ಹುಚ್ಚರ್ಗತ್ತೆ. ಬಾಲೆ ರಾಮ ಹುಚ್ಚಿಡ್ದು ಭಾಳ ಹತ್ತಾಗೈತಿ. ಅಲ್ಲಿ ಆ ಮಗ್ಗ ಸೀತಾಬದಿಗೆ ಏನು ಕೊಡಕ್ಕೆ ಬರ್ತಾರಂತಲ್ಲ ಹೌದಾ? ಹೌದ್ಲಿ ನಾಳೆಗೆ ಬರ್ತಾರಂತ ಅವ್ನು ಯಾವ್ದು ಬರ್ಯಾಕ ನನಗ ಮುದ್ಗಲ್ ಪಿಟ್ಟಪ್ ಮಗ ಹೇಳ್ಯಾರ. ಕೆರ ತೊಗೊಂಡು ಹೊಡಿಬೇಕ್ಲಿ ನಮ್ಮಂತ ವಯಸ್ಸಿನ ಹುಡುಗರಿಗೆ. ಅಂತಿಂತ ಮುದುಕರ್ದಾರ ಲಗ್ನ ಆದ್ರ ನಮ್ಮಂತ ಹಂಗ ಹುಡುಗ್ರ ಗತಿ ಏನ? ಗಂಗಾವತಿಗೆ ಹೋಗಿ ಕಾಮಿಡಿ ಪ್ರಾಣೇಶ್ವರ ಮುಂದ ಜಪ ಮಾಡ್ಕೊಂಡ್ ಕುಂತ್ರಾತ. ಇರ್ಲಿ ನಮ್ಗುಟ್ ನಿಮ್ ಪಂಚಾಯತ್ಯಾಗ ಕೆಲಸ ಭಾಳ ಬರಕತ್ತವಂತಲ್ಲ ನಮ್ಗುಟ್ ಕೆಲಸ ಕೊಡಿಸ್ಲಿ. ಅದ್ರದ್ದೇನೈತಲ್ಲ ಮ್ಯಾಗ ಕೊಡು ಅಂದ್ರು ಕೊಡ್ತೀನಿ ಕೆಳಗೆ ಕೊಡು ಅಂದ್ರು ಕೊಡ್ತೀನಿ. ಅದು ಏನ್ಲಿ ಅಂತದ್ ಕೊಡೋದು ಮ್ಯಾಗ ತಳಗ? ಅದಲ್ಲಿ ಕಮಿಷನ್ ಅದ ಕಾಂಟ್ರಾಕ್ಟರ್ ಕೆಲಸ ಕೊಡಿಸ್ಲಿ. ನನ್ನ ತೆಲಿನ ಪಂಚಾಯತ್ ಆಗೈತಿ. ನಾಳೆ ನಮ್ಮ ಹೊಸ ಕತ್ರಿ ಐತಲ್ಲ ಅಲ್ಲೇ ಮಂಜಣ್ಣ ಅಂಗಡಿ ಬಂದ್ಬಿಡು. ಅತಂದ್ರಾಗ ಒಂದು ಸೀಟ್ ಖಾಲಿ ಐತಂತ ಅದಕ್ಕೆ ಕಟ್ಟಿಂಗ್ ಅಂಗಡಿಗೆ ಹಚ್ಚಿಬಿಡ್ತೀನಿ. ಎಲ್ಲ ಇವ ಏನ್ ಉಡಾಳ ಮೆಂಬರ್ ಅದನೋ ಏನ್ ತೆಲಿಕೆಟ್ ಮೆಂಬರ್ ಅದನೋ ಅಂತೀನಿ. ಇರ್ಲಿ ಪಿಡಿಯೋನ್ ಹಿಡಿದು ಕೇಳಿದ್ರತ್ತ. ಯಾಕಂದ್ರ ಇವ್ರಿಗೆ ಒಂದು ಹೆಣ್ಣಿನ ಚಿಂತೆ ಇನ್ನೊಂದು ಹಣ ಚಿಂತೆ ಎರಡು ಸೇರಿ ಬಿಟ್ರ ಯಾವ ಮಕ್ಳಿಗೆ ಆಗಲ್ರಿ ಬಿಡ್ಸಾಕ. ನಾ ಬರ್ತೀನ್ರಿ.
ಬಂದೂಕ್ನ್ಯಾಗ ಬುಲೆಟ್ ಐತಿ, ಈ ವೀರನ ಗೌಡನ ಮೈಯಾಗ ಪೊಗರೈತಿ. ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನ ಗೌಡ, ದೇಸಾಯಿ ಅವರ ದರ್ಪದಲ್ಲಿ ತನ್ನ ಅಧಿಕಾರವನ್ನೇ ಚಲಾಯಿಸಿ ಚಲದಂಕ ಮಲ್ಲನೆನಿಸಿಕೊಂಡ ವೀರ ಚಲಗಾರನ ವಂಶದ ಮಗನೆಂದರೆ ನಾನೇ ಧರ್ಮರಾಜ್. ಈ ಜಗದಲ್ಲಿ ನಿನ್ನ ತಮ್ಮಂದಿರ ಬಲದಿಂದ ನೀನೆಷ್ಟೇ ಧರ್ಮಪಟವನ್ನು ಹೇಳಿ ನಿನ್ನ ಕೀರ್ತಿ ಬೆಳೆಸಿಕೊಂಡರು, ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರಿಂದ ಅಳಸಿದ ಅಂಬಲಿಯ ಮುಂದೆ ನಿನ್ನ ಕೈ ಒಟ್ಟಿ ನಿಲ್ಲುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು MLA ಪೊಲೀಸ್ ಪಾಟೀಲ್ ವೀರನ ಗೌಡನೇ ಅಲ್ಲ. ಧರ್ಮರಾಜ್, ವಿಮಾನ ನಿಲ್ದಾಣ ಆಸೆ ಇಟ್ಟುಕೊಂಡಿರುವ ನನಗೆ ನಿನ್ನೆಲ್ಲ ರೈತರೊಂದಿಗೆ ನನ್ನೊಂದಿಗೆ ನೀ ಸಹಕರಿಸಿ ಆ ಭೂಮಿಯನ್ನು ನನ್ನತ್ತ ಮಾಡದಿದ್ದರೆ ಮೋಸದಿಂದ ನಿನ್ನ ತಮ್ಮನೊಬ್ಬ ನನ್ನಂತೆ ಮಾಡಿಕೊಂಡು ಅವನಿಂದ ನಿಮ್ಮ ಸಂಸಾರಕ್ಕೆ ಕದನವನ್ನು ಹಚ್ಚಿ ನಾನೆಚ್ಚಿಕೊಂಡಿರುವ ಭೂಮಿ ನನ್ನತ್ತ ಮಾಡಿಕೊಂಡು ನಾನು ಈ ನಾಡಿನ ಚಕ್ರೇಶ್ವರನೆನಿಸಿಕೊಳ್ಳದಿದ್ದರೆ ನನ್ನ ರಾಜಕೀಯ ನಿಸ್ವಾರ್ಥವೆಂದು ತಿಳಿ. ಮಾಂತ್ರಿಕ, ಮಾಂತ್ರಿಕ, ಗಂಡರಿಲ್ಲಿ ಹುಟ್ಟೂರಲ್ಲಿ ನಿನ್ನಂತ ಸೂರರಿಲ್ಲಿ, ಹತ್ತೂರಲ್ಲಿ ನಿನ್ನಂತ ಗಂಡರಿಲ್ಲಿ. ರೈತರ ಭೂ ಸ್ವಾಧೀನದ ಬಗ್ಗೆ ನೀನೇನು ಕರಡು ಪತ್ರ ತಯಾರಿಸಿದ್ಯೋ ಆ ಭೂಮಿ ಕೊಡಲಿಕ್ಕೆ ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು, ಇದರ ಮಾಹಿತಿಯನ್ನು ಪಡೆದಿರುವೆಯೋ? ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲ ಸರಿ ನಾನು ಕೊಟ್ಟೆ ಹೊರತು ಭೂಮಿ ಕೊಡಲ್ಲ ಎಂದು ಗದ್ದಲ ಮಾಡಿದ್ರು.
ಆ ಗದ್ದಲದಲ್ಲಿ ಸಂಗ್ರಹ ಮಾಡುವುದು ಸಾಧ್ಯವಾಗಲಿಲ್ಲ ಗೌಡ್ರೆ. ಸಾಧ್ಯವಾಗಲಿಲ್ಲ. ಸಾಧ್ಯವಾಗುವುದನ್ನೇ ಸಾಧಿಸಿ ತೋರಿಸುವವನಿಗೆ ನಿಜವಾದ ಕನಸು ಅಂತಾರೆ. ಆದರೆ ನೀನೇನು ಕೆಲಸ ಮಾಡಿದೀವೋ ಮುಟ್ಟಾಳು. ಈ ಗೌಡರ ಬಲಗೈ ಬಂಟಂದ್ರೆ ಹೆಂಗಿರಬೇಕು ಗೊತ್ತಾ? ಎಂಟಾಳಿನ ಶಕ್ತಿ ಬಂಟನಾಗಿರಬೇಕು. ಆ ಶಕ್ತಿಗಿಂತ ಶಕುನಿಯ ಯುಕ್ತಿ ಪ್ರಯೋಗಿಸಿ ಕೆಲಸ ಮಾಡಬೇಕು. ಅಂದಾಗ ಸೀತಾ ಸೀತಾ ಗೌಡ್ರ ಇಲ್ಲೇ ಅದೀನ್ರಿ ಗೌಡ್ರ, ಹೇಳ್ರಿ. ಆ ರೈತರ ಭೂ ಸ್ವಾಧೀನದ ಬಗ್ಗೆ ನೀನೇನು ಸುಳ್ಳು ಪತ್ರ ತಯಾರಿಸಿದೀಯೋ ಆ ಭೂಮಿ ಕೊಡಲಿಕ್ಕೆ ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು? ಮಡಿಕೇರಿ ರೈತರಿಗೆ ಮಳೆ ಬರೋವಲ್ದು ಬೆಳೆ ಬರೋವಲ್ದು ಅಂತ ಅವರು ದುಡ್ದು ಸತ್ತು ಸಾಲ ಮಾಡಿ ಊರ್ಲಕ್ಕಂದು ಔಸ್ ಆಯ್ತವ. ಇವ್ರಿಗೆ ಅದಿಟ್ಟು ಕಸ್ಕನ ಆಸೆ ಇವ್ರಿಗೆ ಸಾವುಕಾರಿಗೆ, ಇವ್ರಿಗೂ ನಾವು ಸೇರಿ ನಾವು ಅಂತರ ಶಕುನಿ ಆಗ್ಬಿಟ್ವಿ ನೋಡಿ. ಎಲ್ಲಿ ಹೋದಲ್ಲಿ ಬೆಂಕಿ ಹಚ್ಕೊಂಡು ಕುಂತ್ಬಿಡೋದು. ಗೌಡ್ರ ಒಂದು 12ನೇ ಜನ ಒಪ್ಕೊಂಡರಿ, ಇನ್ನು 4ನೇ ಜನ ಏನೈತಿ ನಮಗ ಧಿಕ್ಕಾರ ಕೂಡಿ ಹೋಯ್ಬಿಟ್ರ ನಡೆಯತ್ತಾಗ. ಆದರೆ ಎಂಬ ಅಪಸರದ ಮಾತೇಕೆ ಸೀತಾಪತಿ? ಅದೇನೆಂದು ಬೇಗನೆ ಹೇಳು. ಈ ಅಟ್ಟಿಗೆ ಕಾರಣದವರ ತಲೆಯನ್ನೇ ತೆಗೆಸಿ ಬಿಡ್ತೇನೆ. ಅಷ್ಟೇ ಗೌಡ್ರೆ, ಈ ಮಾಂತ್ರಿಕನ ಯಂತ್ರದಲ್ಲಿ ಅವನೆಷ್ಟೇ ಅಂತರದಿಂದ ಕುಣಿದರು ಅವನನ್ನು ಸ್ವತಂತ್ರದಿಂದ ಹಾರಾಡಲು ಬಿಡಲಾರೆ. ನಾನೇ ಬಲ್ಲಿದ್ದೇನೆಂದು ಅವನೆಲ್ಲಿಗೆ ಅಕ್ಕಿ ತರ ಹಾರಿ ಓಡಿ ಹೋದರು ರೆಕ್ಕೆ ಬಲಿತ ಗರುಡನಾಗಿ ಮೇಲಕ್ಕೆ ಹಾರಿ ಅವನ ತಲೆಯನ್ನು ತಂದು ಒಪ್ಪಿಸುವೆ. ಕರೆಕ್ಟ್. ಈ ಪೊಲೀಸ್ ಗೌಡನಿಗೆ ಆ ನೆಲ ಬೇಕು ಒಂದು, ಇಲ್ಲ ಅವರ ತಲೆ ಬೇಕು ಒಂದು. ಅದನ್ನು ನೀನು ಮಾಡಿ ತೋರಿಸಲೇಬೇಕು. ಕಂಡು ಇನ್ನೂ ಇಲ್ಲ ಎಂದೆಂದೂ ಹುಟ್ಟಲ್ಲ. ರಾಮನ ಗುಣದವನ ಈ ಮನಗಣದವನು ಗಂಡು ಮೆಟ್ಟಿದ ನಾಡು ಗಂಡುಗಲಿಗಳ ಬೀಡು. ಗಂಡು ಮೆಟ್ಟಿದ ನಾಡು ಗಂಡುಗಲಿಗಳ ಬೀಡು. ಕೊಂಡವೆತ್ತಿದೆ ನೋಡೆ ಗಂಡು ಮೆಟ್ಟಿದ ನಾಡು ಗಂಡುಗಲಿಗಳ ಬೀಡು. ಈ ಬೀರ ಬರೋವರೆಗೂ ಮಾತ್ರ ಬೇರೆ ರವ. ಈ ಬೀರ ಬಂದ ಮೇಲೆ ಈ ಬೀರಂದೇ ಹವ. ಸಿಂಹ ಬಂದ್ರೆ ಗಾರ್ಜನ ಇರ್ತ, ಹುಲಿ ಬಂದ್ರೆ ಗಾಂಭೀರ್ಯ ಇರ್ತ, ಚಿರತೆ ಬಂದ್ರೆ ಓಟ ಇರುತ್ತ. ಆದ್ರೆ ಈ ಬೀರ ಬಂದ್ರ ಈ ಮೂರು ಇರುತ್ತೆ. ಲೇ ಗೌಡ, ನೀನೆಂದು ನಮ್ಮೂರಿಗೆ MLA ಆಗಿ ಆಯ್ಕೆ ಆಗಿ ಬಂದ ಅಂದೇ ನಿನ್ನ ಮೇಲೆ ಒಂದು ಕನ್ನೆಟ್ಟ. ನಾನು ಕನ್ನಿಟ್ಟಿರುವ ಗೌಡ ತಪ್ಪಿಸಿಕೊಂಡಿಲ್ಲ. ತಪ್ಪಿಸಿಕೊಳ್ಳೋ ಗೌಡ ಇನ್ನು ಈ ಭೂಮಿ ಮೇಲೆ ಹುಟ್ಟಿಲ್ಲ. ಒಂದು ವೇಳೆ ಹುಟ್ಟಿ ಬಂದಿದ್ದೆ ಆದ್ರ ಈ ನನ್ನ ಕೊಡಲಿಯ ರುಚಿ ತೋರಿಸದೆ ಬಿಟ್ಟಿಲ್ಲ ಈ ಬೀರ. ಸಾಧ್ಯವಿಲ್ಲ ಸೌಕರ, ಸಾಧ್ಯವಿಲ್ಲ. ನಾನು MLA ಇದ್ದೇನಂದ ಆ ರೈತರ ಭೂಮಿಯನ್ನು ಕಿತ್ತುಕೊಳ್ಳೋದಕ್ಕೆ ನಿನಗೂ ಸಾಧ್ಯವಿಲ್ಲ. ಆ ನಿನ್ನ ಮಾಂತ್ರಿಕನಿಂದಲೂ ಸಾಧ್ಯವಿಲ್ಲ. ನೀನೆಷ್ಟೇ ನಿನ್ನ ಕುತಂತ್ರದಿಂದ ನಿನ್ನ ಚೀಲಗಳ ಕೈಲಿ ಕಿರುಕುಳ ಕೊಡಿಸಿದರು ಅದಕ್ಕೆ ಯಾದರುವ ಏಡಿಗಳಲ್ಲ ಈ ರೈತರ. ಅದರಲ್ಲಿ ಒಂದು ಇಡೀ ಮಣ್ಣು ಕೂಡ ಕೊಡಲಾರವು ಯಾಚರ.
MLA ವೀರನಗೌಡನಿಗೆ ಎಚ್ಚರ. ಬೀರ, ನಾನು ಯಾರು ಎಂತವನೆಂಬುದು ಅರಿಯದೆ ನೀ ಮಾತನಾಡ್ತೀರೆ. ಹರಿನಾಮ ಸ್ಮರಣೆ ಇಲ್ಲದೆ ಯಮನ ದಾರಿ ಹಿಡಿಸಿಬಿಡನು. ನೀನೇ ಎಚ್ಚರ. ಏ ನಗರಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡು. ನಾನು ಯಾರು, ನಾನು ಎಂತವನು ಎಂದು ನೀನರಿಯದ ಕೋನನ ತರ ಮಾತನಾಡಿದರೆ ಈ ಕುರಿ ಬಲ್ಲಿದ ಟಗರು ನಿನ್ನ ಎದೆಗೆ ಗುದ್ದಿ ಕೊಲ್ಲುತ್ತದೆ. ನೀನು ಎಚ್ಚರ. ಲೇ ಕ್ರೂರ, ಛೇ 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 ಈ ಬೀರ ಸಪ್ಪನ ಬೆಳಿ ಬೀರನಲ್ಲಲೇ. ಸಿಕ್ಕಂತೆ ಕುರಿ ಹಾಲು ಕುಡಿದ ಗಂಡೆದೆ ಬೆಳೆಸಿಕೊಂಡಿರುವ ಗೆಡ್ಡ ಮೆಣಸಿನಕಾಯಿ ಖಾರ. ಛೇ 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 ಗೌಡ್ರ, ಸುಮ್ಮನ ಇವ್ರಿಗೂಡಿ ಯಾಕೆ ಮಾತಿಗೆ ಮ್ಯಾತ್ ಬೆಳೆಸಿ ಎಂದ ನಿಮ್ಮ ಕೆಲಸ ಹಾಳು ಮಾಡ್ಕೊಂತೀರಿ. ಬರೀಲಿ, ಇಷ್ಟ ಮಾಡಿಬಿಡ್ರಿ, ಕೆಲಸ ಸಕ್ಸಸ್. ವೆರಿ ಗುಡ್. ನೋಡು ಬೀರ, ಆ ವೇಷದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನನ್ನೊಂದಿಗೆ ನಿನ್ನ ಸ್ನೇಹ ಗಟ್ಟಿ ಮಾಡಿಕೊಂಡರೆ ಯಾರೂ ನಿನ್ನನ್ನು ಮುಟ್ಟಿ ಮಾತನಾಡಿಸದ ಹಾಗೆ ಶ್ರೀಮಂತನಾಗಿ ಮಾಡಿಬಿಡ್ತೇನೆ ಈ ನಾಡಿನಲ್ಲಿ. ಯಾಕೆಂದರೆ ಅಲ್ಲಿರುವ 300 ಎಕರೆ ಸರ್ಕಾರಿ ಗೋಮಾಳ ನಿನ್ನದು ಅಲ್ಲ, ನನ್ನದು ಅಲ್ಲ. ಅಲ್ಲಿ ಹೋಗುವ 400 ಎಕರೆ ಭೂಮಿ ನಿನ್ನದು ಅಲ್ಲ, ನನ್ನದು ಅಲ್ಲ. ನೀವು ಅಂದರೆ ಮಾತು ಕೊಡು. ಆ ನಂತರ ಎಷ್ಟು ಹಣ ಬೇಕು ನಿನಗೆ ಬಾಯಿ ಬಿಟ್ಟು ಕೇಳು. ತಕ್ಷಣ ತಡ ಮಾಡದೆ ಈ ಕೂಡಲೇ ನಿನಗೆ ಕೊಟ್ಟು ಬಿಡ್ತೇನೆ. ಅಣ್ಣ, ಅಣ್ಣ ಇದಂತ ಮಾಡೋನ ಗನ್ ಸಾಲಲೇ. ಸಿಂಪಲ್ ಆಗಿ ಬಂದ್ರು ಕಾದರ್ ಆಗಿರ್ತವೆ. ಆದರೆ ನಿನ್ನ ಮಾತು ಕೇಳಿ ನಾನು ನಗಬೇಕೋ ಅಳಬೇಕೋ ಒಂದೋ ತಿಳಿಯೋದಾಗಿದೆ. ಇದಕ್ಕೆಲ್ಲ ಅಳಬಾರದಪ್ಪ. ಹಣ ಮಾಡಿಕೊಂಡು ಈ ಜಗದಲ್ಲಿ ನಗಬೇಕು. ಇಲ್ಲದಿದ್ದರೆ ನಿನಗೆ ದಡ್ಡ ದಡ್ಡ ಅಂತಾರೆ. ಲೇ ಸಾವುಕಾರ, ನಿನ್ನ ಕೈಯಿಂದ ಲಂಚ ತಿಂದ ದನ ಕುರಿ ಮೇಸೋ ಗುಡ್ಡ ಹಾಳು ಮಾಡಿಕೊಂಡ ಆ ರೈತರ ಆಸ್ತಿಯ ನಿನ್ನ ಸ್ವತ್ತು ಮಾಡಲಿಕ್ಕೆ ನಿನ್ನಂತೆ ಲಂಚ ತಿನ್ನ ರಾಜಕಾರಣಿ ಅಲ್ಲ. ಸೀದಾ ಮಾತಿಗೆ ಸಡ್ಡ ಹೊಡೆದ ರೈತರ ಬೆನ್ನಿಗೆ ಬೆನ್ನಾಗಿ ನಿಂತ ಸತ್ತ ಕುರಿಯನ್ನು ಒತ್ತ ಮಾರುವ ನಿಯತ್ತಿನ ಕುರುಬ ನೆನಪಿರಲಿ. ಲೇ ಬೀರ, ಹುಚ್ಚರಾಗೆ ಎತ್ತರ ತಪ್ಪಿ ಮಾತನಾಡಿ ಬಯಸಿ ಬಂದಿದ್ದನ್ನು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ನಿನ್ನ ಗುಣವಿಸ್ಕ. ಇಲ್ಲಂದ್ರೆ ನಿನ್ನ ಹಣನೂ ಒಕ್ಕೈತಿ, ನಿನ್ನ ಯಾನಾನು ಒಕ್ಕೈತಿ. ನಮ್ಮ ಸಾವುಕಾರ ತಕ್ಕ ಬಂದಕ್ಕೈತಿ, ಡುಮ್ ಮುನಿಸ್ಬಿಡ್ತೀವಿ ನಾವು. ಲೇ ಸೀತಾಪತಿ, ಎಚ್ಚರದಿಂದ ಮಾತನಾಡು ಮಗನ. ನನ್ನ ಹಣ ಹೋಗುವ ಮುನ್ನ ಈ ನಿಮ್ಮ ಮೂವರ ಹೆಣ ಮಾಡುವುದು ನನಗೆ ಚೆನ್ನಾಗಿ ಗೊತ್ತಾ. ಇದು ಅಂದಿನ ವೀರ ಸಿಂಧೂರ ಲಕ್ಷ್ಮಣ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಚರಿತ್ರೆ ಸ್ಫೂರ್ತಿಯಲ್ಲಿ ಬೆಳೆದ ಗಂಡದೇ. ನಿನಗೆ ಒಂದು ಮಾತು ಹೇಳ್ತೀನಿ, ಆ ಗೋಮಾಳ ನನ್ನ ಸ್ವತ್ತು. ಆ ಭೂಮಿ ಜಗತ್ತಿಗೆ ಅನ್ನ ಹಾಕೋ ರೈತರ ಸ್ವತ್ತು. ಆದ್ರೆ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ನಾವು ಬಡವ್ರ ಮಕ್ಕಳಾದ್ರು ಬಗ್ಗಿ ನಡೆಯೋದು ಗೊತ್ತಿಲ್ಲ. ಬೆಳೆದು ನಿಂತೀವಂತ ದಿಮಾಕು ನಮಗಿಲ್ಲ. ಕಾನೂನು ಗೊತ್ತಿಲ್ಲ ಅಂತ ನಮ್ಮೊಂದು ಮೆರೆದ್ರ ತಲೆಯಾಗ ಮೆಟ್ಟ ಇಡ್ತೀವಿ ಮೊದಲ.
ಆದ್ರೆ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಗೌಡ, ನಿಮ್ಮಿಂದ ನಾವಲ್ಲ, ನಮ್ಮಿಂದ ನೀನು. ನಿನ್ನ ಕುರ್ಚಿ ಯಾವಾಗ ಬಿದ್ದೋಗುತ್ತಂತೆ ಗೊತ್ತೇ ಇಲ್ಲ, ಆದ್ರೆ ನಮ್ದು ಆಗಲ್ಲ. ನಾವು ಯಾವಾಗಲೂ ರಾಜನ್ ತರನೇ ಇರ್ತೇವೆ. ಬರ್ತಾನ భూతప్రేతనమనం నాదండకర హస్తం వైదీపం ದಿನ ಕೂಳಿಲ್ಲ ಈ ಮಗನಿಗೆ. ಮುಕ್ಕುಳ್ಯಾಗ ಎಷ್ಟು ಪಗಾರ ಐತ್ ನೋಡ್ರಿ ಅಪ್ಪ. ಹೋಗು ಬೀರ ಹೋಗು. ಏ ಸೀತಾಪತಿ, ಏನು ಸ್ವಚ್ಛನಿಂದ ಮಾತನಾಡಿ ಹೋದ ಬಡವನ ನಮಗ ಬೀರ. ಹಾಗೂ ಇದಕ್ಕೊಂದು ಪ್ಲಾನ್. ಹಾಕಿದ ನಿನ್ನ ಪ್ಲಾನ್ ಈಗ ನೆನಗೆ ಸರಿಯಾಗಬೇಕ. ತೋ ಈ ಮಡಿಕೇರೆ ಕಾತ್ತಿ ಅಲ್ಲಿ ಅಡ್ಡಾಡ್ತಿರ್ತಾವಲ್ಲ ಅವಕ್ಕೆ ವಯಸ್ಸಾತು. ಈ ಮಾಗ್ಯನ ಬುದ್ಧಿ ಬರಲಿಲ್ಲ ನೋಡಿ ಇವಾಗ. ನೀ ಸುಮ್ಮನೆ ಸರಿ ಅಂದಕ್ಕ ಬೇಬರ್ಸಿ. ಗೌಡ್ರ ಬರಿಲಿ ಗೌಡ್ರ, ನಾನು ಇನ್ನೊಂದು ಚಲೋದ ಐಡಿಯಾ ಕೊಡ್ತೀನಿ ನಿಮ್ಗೆ. ಆ ಐಡಿಯಾ ಏನ್ರ ನೀವು ಉಪಯೋಗಿಸಿದ್ರ ಸಾಕು ಚಿನ್ನನ. ಎಷ್ಟು ಮಾಡ್ರಿ ನೋಡ್ರಿ ಅರ್ದ್ರು ಹೊಡ್ತ. ಲೇ ಸೀತಾಪತಿ, ಆ ಬಡ ಬಿಕರಿಗೆ ನನ್ನ ತಂಗಿಯನ್ನು ಕೊಡಬೇಕೆ? ಲೇ ಸೀತಾಪತಿ, ಇದು ನಿನ್ನ ಅಪಸರ ಮಾತು. ಹಿಂಪಡೆದುಕೊಂಡು ಬಿಡು. ನಾನು ಯಾರು? ನೀವು ನಾಡಗೌಡ್ರಿ MLA ಅಂತನೂ ಗೊತ್ತೈತಿ. ಏನ ಸೀತಾಪತಿ ಆ್ಯಂಡ್ ಕಿತಾಪತಿ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಆದ್ರ ನಾ ಹೇಳಿದ್ದು ನೀವೇನ್ರ ಕೇಳಿಲ್ಲಪ್ಪ ಅಂದ್ರ ಮುಂದೊಂದು ದಿನ ನೋಡ್ಕೊಂತಿರ್ಬೇಕ್ರ. ನನ್ನ ಮಾತು ನೆನೆಸ್ಕೊಂತೀರಿ ಜೋಕೆ ಗೌಡ್ರ ನೋಡ್ಕೇರಿ. ನಮಸ್ಕಾರ ಗೌಡ್ರಿಗೆ. ಓಹೋ, ರೈತ ಮುಖಂಡರ ಮಗ ಬಾಮರಿ, ಏನು ಕೆಲಸ ಬೇಕಾಗಿತ್ತು? ನಾನು IPS ಓದಬೇಕಂತ ಮಾಡಿದ್ದೇನೆ. ತಮ್ಮಿಂದ ಸಹಾಯ ಆಗಬೇಕು. ನೋಡೋಣ, ಅದಕ್ಕೆ ಹೇಳಿದಿ ಮೊದ್ಲಕ್ಕ. ಡಾಕ್ಟ್ರ್ ಹೇಳಿದ್ದು ಅದ, ಈ ರೋಗಿ ಬಯಸಿದ್ದ ಅದ, ಈ ಸೀತಾಪತಿ ಹೇಳಿದ್ದು ಅದ, ಇಲ್ಲಿ ಆಗಿರೋದು ಅದ. ನನಗೆಲ್ಲ ಗೊತ್ತು. ಮೊದ್ಲ ನಾನು ಯಾರು ಹಚ್ಚಾಕ ಮಡಿಕೇರೆಗೆ ಇಲ್ಲಿ ಬಂದು ಹಚ್ಚಾಕ ನಿಂತೀನಿ. ನಾನು ಹಚ್ಚ ಹೋಗ್ತೀನಿ. ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡಿ ಗೌಡ್ರೆ. ಒಂದ್ಯಾಕೋ ಇವನ 10 ಕೆಲಸ ಮಾಡಿ ಕೊಡ್ತೇನೆ. ಈ ಶಶಿಧರ ನಮ್ಮ ಹುಡುಗ. ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇ? ಓದುವವರ ಮೇಲೆ ಅಭಿಮಾನ ತೋರುವುದೇ ಈ ಗೌಡನ ಹುಟ್ಟುಗುಣ. ಸೀತಾಪತಿ, ಮೊನ್ನೆ ತಂದಿರೋ ಅಕ್ಕಿಯನ್ನು ಕರೆ ತಂದು ಇದೇ ಸಂತೋಷದಲ್ಲಿ ನನ್ನೊಂದಿಗೆ ಅವಳನ್ನ ಹಾಡು ಹಪ್ಪಿ ಕುಣಿಯಂತೆ ಮಾಡು.
ಸೀತಾಪತಿ, ಆ ಬೀರ ಎಷ್ಟು ಸ್ವಚ್ಛನಿಂದ ಮಾತನಾಡಿ ಹೋದ ನೋಡಿದೀಯಾ? ಇದೇ ಶಶಿಯಿಂದ ಅವರ ಮನೆಗೆ ಬೆಂಕಿ ಹಚ್ಚಿಸಿ ಅವನ ಮುಂದಿನ ಆಟ ನನ್ನ ಕಾಲಡಿಯ ಉಡಿಯಾಗಿ ಬೀಳಬೇಕು. ಒಳಗೆ ನಡೀರಿ, ಎಲ್ಲ ಕುಳಿತುಕೊಂಡು ಮಾತನಾಡೋಣ. ಮಾಡ್ರಿ ಗೌಡ್ರ, ಹಂಗಾದ್ರೆ ಹೋಗಣ್ರಿ. ನಾವ್ ಹೆಂಗ ಹಚ್ಚಾಕ ನಿಂತೀವಿ, ಹಚ್ಚಿ ಕೈ ಬಿಟ್ಟು ಬಿಡ್ತೀವಿ. ಹತ್ತಿಂದ ಮತ್ತೆ ಮುಂದೆ ನೋಡಕ್ ಬರ್ತ ನಡ್ರಿ. ಈ ಅಂಜದ ಇಲ್ಲಿ ನಂಜೆ ಇಲ್ಲ ಈ ದುರ್ಗದ ಹುಲಿ ಇವನೋ, ಮದ ಮರಿ ಇವನೋ, ದುರ್ಗದ ಹುಲಿ ಇವನೋ, ಮದ ಮರಿ ಇವನೋ. ಸಾವಿರ ಹಳ್ಳಿಯ ಸರದಾರ ಬಂದ ನೋಡು ವೀರಾತಿ ವೀರ, ಸಾವಿರ ಹಳ್ಳಿಯ ಸರದಾರ ಬಂದ ನೋಡು ವೀರಾತಿ ವೀರ. ತಗೊಳ್ಳೆ ತಗೊಳ್ಳೆ ನಡ್ರಿ ಹೋಗಣ್ರಿ. ಆನಂದಿ ಸಂಸಾರ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಒಟ್ಟ ಮನೆಗೆ ಹೋಗಿ ನಟ್ಟಗ ಮಾಡಂತೆ ಸಂಸಾರ.